ಸಹಸ್ರ ಕಂಠ ಗಾಯನ ನಡೆಸಿದ ಈ ಎಲ್ಲ ತಂಡಕ್ಕೆ ನಮ್ಮ ಧನ್ಯವಾದಗಳು. ಕಪಾಲ ಪಿಡಿದು ಬಿಚ್ಚ ಬೇಡೋದಿ ಗಂಬರ ನೀನೇ, ಕಾಲನು ಕಂಡನ ಕಾಲನು ಎಳೆದ ಪಾಲಿಸಿದಾತನು ನೀನೇ. ವಾಲಯದಿ ಕಪಾಲ ಪಿಡಿದು ಬಿಚ್ಚ ಬೇಡೋದಿ ಗಂಬರ ನೀನೇ, ಕಾಲ ಕೂಡ ಚಂದ್ರ ಚೂಡ ಶಿವ ಶಂಕರ ಪಾರ್ವತಿ ರಮಣ ನಿನಗೆ ನಮೋ
ಸಹಸ್ರ ಕಂಠ ಗಾಯನ ನಡೆಸಿದ ಈ ಎಲ್ಲ ತಂಡಕ್ಕೆ ನಮ್ಮ ಧನ್ಯವಾದಗಳು. ಕಪಾಲ ಬಿಡಿದು ದಿಶೆ ಬೇಡೋ ದಿಗಂಬರ ಸಭೆ ರಾಜ್ಯದ ನಮ್ಮ ಜನತೆಯ ಸಾಮಾಜಿಕ ನ್ಯಾಯದ ಹಕ್ಕೊತ್ತಾಯಿಸಿ ಈ ದಿನ ಆದಿವೈಶ್ಯ ಜಾಗೃತಿ ಸಮಾವೇಶನ ಬೆಂಗಳೂರಿನ ಫ್ರೀಡಂ ಪಾರ್ಕ್ನಲ್ಲಿ ಆಯೋಜಿಸಿದ್ದು. ಇದರ ಮೂಲ ಉದ್ದೇಶ ನಮಗೆ ಹಲವಾರು ವರ್ಷಗಳಿಂದ ನಮ್ಮ ಸಮಾಜದ ಹೆಸರು ಜಾತಿ ಪಟ್ಟಿಯಲ್ಲಿ ಬಿಟ್ಟೋಗಿ ಸಾಕಷ್ಟು ತೊಂದರೆಗಳಾಗ್ತಾ ಇತ್ತು ಮತ್ತು ನಮ್ಮದು ವಾಸವಿ ಅಕಾಡೆಮಿ ಇಂಥ ಎಲ್ಲ ಸಾಮಾಜಿಕ ಸಮಸ್ಯೆಗಳೇನಿದ್ದಾವೆ ಈ ಸಾಮಾಜಿಕ ಸಮಸ್ಯೆಗಳಿಗೆ ಸರ್ಕಾರ ಸ್ಪಂದಿಸಬೇಕು, ಸರ್ಕಾರ ನೆರವು ನೀಡಬೇಕು, ಸಹಕಾರ ನೀಡಬೇಕು ಅಂತೇಳಿ ಇವತ್ತು ಮಾಡಿದಂಥ ಸಮಾವೇಶದಲ್ಲಿ ಸನ್ಮಾನ್ಯ ಮುಖ್ಯಮಂತ್ರಿಗಳು ಸಮಾಜದ ಬೇಡಿಕೆಗಳನ್ನು ಈಡೇರಿಸೋದಾಗಿ ಸ್ಪಷ್ಟವಾದ ಮಾತುಗಳಲ್ಲಿ ಹೇಳಿದ್ದಾರೆ. ಅವ್ರಿಗೆ ಈ ಸಂದರ್ಭದಲ್ಲಿ ಶುಭಾಶಯಗಳನ್ನು ಕೋರ್ತಾ ರಾಜ್ಯದಿಂದ ಆಗಮಿಸಿದಂಥ ಸಹಸ್ರಾರು ಆರ್ಯ ಬಂಧುಗಳನ್ನು ಈ ಸಂದರ್ಭದಲ್ಲಿ ಶುಭಾರಿಸ್ತೇನೆ. ನಮಸ್ಕಾರ.
ಈ ಶುಭ ದಿನದ ಶುಭಾಶಯಗಳನ್ನು ಕೋರ್ತಾ ಈ ವೇದಿಕೆಯ ಅಧ್ಯಕ್ಷರು, ಆರೋಗ್ಯ ಮಹಾಸಭಾದ ಅಧ್ಯಕ್ಷರು, 110 ವರ್ಷಗಳ ಇತಿಹಾಸವುಳ್ಳ ಈ ಮಹಾಸಭೆಯ ಬೃಹತ್ ಚಾಲನೆಗೆ ಕಾರಣೀಭೂತರಾದ ನಮ್ಮ ನಿಮ್ಮೆಲ್ಲರ ಪ್ರೀತಿ ಪಾತ್ರರಾದ ಹಿಡಿದ ಕೆಲಸವನ್ನ ಬಿಡದೆ ಮುನ್ನಡೆಸುವಂತಹ ಚಾತುವುಳ್ಳ ನಮ್ಮೆಲ್ಲರ ಆತ್ಮೀಯ ಅಧ್ಯಕ್ಷರಾದ ಆರ್ತಿ ರವಿಶಂಕರ್ ಅವರಿಗೆ ಈ ಸಭೆಯ ಅತ್ಯುತ್ತಮವಾದ ಧನ್ಯವಾದಗಳ ಸ್ವಾಗತವನ್ನ ಕೋರ್ತಾ ಇದ್ದೇನೆ. ಹಾಗೆ ಈ ದೇಶ ಕಂಡ ಅಪರೂಪದ ರಾಜಕಾರಣಿಗಳಲ್ಲಿ ಒಬ್ಬರು, ಅವರು ನಮ್ಮವರು, ಡಿ ಎಸ್ ಶಂಕರಮೂರ್ತಿಯವರು. ಪಕ್ಷಾತೀತವನ್ನು ಪಕ್ಷಾತೀತವಾಗಿ ಎಲ್ಲರ ಹೃದಯದಲ್ಲೂ ತಮ್ಮ ಸ್ಥಾನವನ್ನು ಬೆಳೆಸಿಕೊಂಡು ಆರೋಗ್ಯರ ಅಭಿವೃದ್ಧಿಗೆ ಕಂಕಣ ಬದ್ಧರಾಗಿ ನಮ್ಮ ಸಮಾಜಮುಖಿ ಸೇವೆಗಳಲ್ಲಿ ತಮ್ಮನ್ನು ತಾವು ತೊಡಗಿಸಿಕೊಂಡಂತಹ ಸಭಾಪತಿಗಳೂ ಆದ, ನಮ್ಮೆಲ್ಲರ ಪ್ರೀತಿ ಪಾತ್ರರು, ಹಿರಿಯರೂ ಆದ ಡಿ ಎಸ್ ಶಂಕರಮೂರ್ತಿಯವರಿಗೆ ನಿಮ್ಮ ನಮ್ಮೆಲ್ಲರ ಪರವಾಗಿ ಹೆಚ್ಚುವಾದ ಸ್ವಾಗತವನ್ನು ಕೋರ್ತೇನೆ. ಈಗಾಗಲೇ ನಮ್ಮನ್ನು ಉದ್ದೇಶಿಸಿ ಅನಿವಾರ್ಯ ಕಾರಣಗಳಿಂದ ಭಾಷಣವನ್ನು ಮಾಡಿ ನಂತರ ಹೋದಂತ ಪಿಸಿ ಮೂಲಮಂತ್ರಿಯವರು ಬಹಳ ಆತ್ಮೀಯರು, ನಮ್ಮ ಸಮಾಜದೊಡನೆ ಬೆಸಿಕೆಯನ್ನು ಹೊಂದಿ ಬಹಳ ಉನ್ನತವಾದ ಆಲೋಚನೆಗಳೊಂದಿಗೆ ನಮ್ಮೊಡನೆ ಈಗ ಮಾತನಾಡಿ ಹೋಗಿದ್ದಾರೆ. ಅವರ ಗೌರವ ಆಧಾರದಲ್ಲಿ ಅವರಿಗೆ ಸ್ವಾಗತವನ್ನು ಕೋರ್ತಾ ಇದ್ದೇನೆ. ಸ್ವಾಗತ ಮತ್ತು ಅವರಿಗೆ ಹೃದಯ ತುಂಬಿ ವಂದನೆಗಳನ್ನು ಸಹ ಹೇಳಬೇಕಾಗಿದೆ ಈಗ ಆಲ್ರೆಡಿ ಹೋಗಿರೋದ್ರಿಂದ. ಹಾಗೆ ಈ ವೇದಿಕೆಯಲ್ಲಿ ಉಪಸ್ಥಿತರು, ವಿಭಾಗೀಯ ಕಾರ್ಯದರ್ಶಿಗಳು, ಹಾಗೂ ನಮ್ಮ ಮೆಚ್ಚಿನ ಸಂಘ ಶೇಷಾಚಲರವರಿಗೆ, ಪ್ರಭಾಕರವರಿಗೆ ಮತ್ತು ಖಜಾಂತಿಗಳಾದ ಅಧ್ಯಕ್ಷರವರಿಗೆ, ಹಾಗೂ ಪದವೀಧರ ಕ್ಷೇತ್ರ ಪದವೀಧರರ ಈ ವೇದಿಕೆಯ ಮುಂಭಾಗದಲ್ಲಿರುವ ಎಲ್ಲ ಹಿರಿಯ ಆರೋಗ್ಯ ಬಂಧುಗಳಿಗೆ ಮೂಲಕ ಗುರುತಿಸಿಕೊಂಡಂತಹ ಇವತ್ತಿನ ಕರ್ನಾಟಕದ ಮೂಲೆ ಮೂಲೆಯಿಂದ ಇವತ್ತು ಇಲ್ಲಿ ಬಂದು ಸೇರಿಸಿದ ಎಲ್ಲ ಆರಕ್ಷಕ ಇಲಾಖೆಯವರಿಗೆ ನಮ್ಮ ಎಲ್ಲ ವಿಷಯಗಳನ್ನ ಕರ್ನಾಟಕದ ಉದ್ದಗಲಕ್ಕೂ ಪಸರಿಸುವ ನಮ್ಮ ಮಾಧ್ಯಮ ಆರಕ್ಷಕ ಇಲಾಖೆಯ ಎಲ್ಲ ಅಧಿಕಾರಿ ವರ್ಗದವರಿಗೂ ಪ್ರತಿಯೊಬ್ಬರಿಗೂ ಮತ್ತೊಮ್ಮೆ ಸ್ವಾಗತಿಸುತ್ತಾ ಈ ಸಭೆಯಲ್ಲಿ ಉಪಸ್ಥಿತರಿರುವಂತೆ ಬರಲು ಬರುತ್ತಿದ್ದಾರೆ. ಅವರಿಗೂ ಸಹ ಈ ಸಂದರ್ಭದಲ್ಲಿ ಎಲ್ಲರಿಗೂ ವಂದಿಸಿ ನನ್ನ ಎರಡು ಮಾತನ್ನು ಮುಗಿಸ್ತಾ ಇದ್ದೇನೆ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ, ಜೈ ವಾಸವಿ. ಒಂದು ಸಮಾಜದ ಸಂಘಟನೆಯಲ್ಲಿ ನಮ್ಮ ಪಾತ್ರ, ಇನ್ನೊಂದು ಪದವೀಧರರ ಚುನಾವಣೆಯ ಕ್ಷೇತ್ರ. ನಮ್ಮ ಸಮಾಜದ ದೃಷ್ಟಿಯಲ್ಲಿ ಯಾಕೆ ವೈಶಿಷ್ಟ್ಯ ಆಗುತ್ತೆ, ಯಾಕೆ ಇದ್ರ ಬಗ್ಗೆ ನಾವು ಹೆಚ್ಚು ಒತ್ತು ಕೊಡಬೇಕು ಅಥವಾ ಯಾಕೆ ಇದನ್ನು ಗಮನಿಸಬೇಕು ಅಂತಕ್ಕಂಥ ಎರಡನೆಯ ಭಾಗದ ಅಂಶ. ಮೊದಲನೆಯ ಭಾಗದ ಅಂಶವನ್ನು ಚಿಂತಾಮಣಿಯ ಸತ್ಯನಾರಾಯಣ ಮಹೇಶ್ ಅವರು ನೆಚ್ಚಿಕೊಡ್ತಾರೆ. ಎರಡನೆಯ ಭಾಗದ ಕಾರ್ಯಕ್ರಮವನ್ನು ಶಿವಮೊಗ್ಗದ ಡಿ ಎಸ್ ಅರುಣ್ ರವರು ನೆಚ್ಚಿಕೊಡ್ತಾರೆ. ಮೊದಲನೆಯ ಕಾರ್ಯಕ್ರಮಕ್ಕೆ ಸತ್ಯನಾರಾಯಣ ಮಹೇಶ್ ಅವರು ವೇದಿಕೆ ಮೇಲೆ ಇದರಂತ ಅಂದ್ಕೊಂಡಿದ್ದೇನೆ. ಅವರನ್ನು ಆಹ್ವಾನಿಸ್ತಾರೆ. ರಾಜಕಾರಣದಲ್ಲಿ ಸಕ್ರಿಯ ಪಾತ್ರವನ್ನು ನಿರ್ವಹಿಸಿ ತಾನೇ ಒಬ್ಬ ಚುನಾವಣೆಗೆ ನಿಲ್ಲಬಲ್ಲ ಅರ್ಹ ವ್ಯಕ್ತಿ ಈ ಸಮಾಜದ ಪರವಾಗಿ, ಈ ದೇಶದ ಪ್ರತಿನಿಧಿಯಾಗಿ ಪ್ರತಿಯುತ್ತಿರ್ತಕ್ಕಂಥ ಅರ್ಹ ವ್ಯಕ್ತಿ ಅಂತಕ್ಕಂಥದ್ದನ್ನ ಹಲವಾರು ಚುನಾವಣೆಗಳಲ್ಲಿ ತಮ್ಮನ್ನು ತಾವು ಬಿಂಬಿಸಿಕೊಂಡಿದ್ದಾರೆ. ಜೊತೆಗೆ ಸಮಾಜದ ಬಗ್ಗೆ ಕಾಳಜಿ, ದೇಶದ ಬಗ್ಗೆ ಕಾಳಜಿಯನ್ನು ಹೊಂದಿರತಕ್ಕಂಥ ಮಹೇಶ್ ಅವರು ಸದಾ ಚಿಂತನೆಯಲ್ಲಿ ಚಿಂತಕರಾಗಿ ತೊಡಗಿರ್ತಕ್ಕಂಥವ್ರಿಗೆ ಇವತ್ತು ನಮ್ಮಲ್ಲಿ ನೆಲ್ಲರ ಪರವಾಗಿ ವೇದಿಕೆಗೆ ಆಹ್ವಾನಿಸ್ತೇನೆ. ಸತ್ಯನಾರಾಯಣ ಮಹೇಶ್ ಆರೋಗ್ಯ ಸಮಾಜ ಹಾಗೂ ಸಂಘಟನೆಯ ದಾರಿ ಮಾತಾ ಕೀ, ಜೈ ವಾಸವಿ ಮಾತಾ ಕೀ.
ಈ ಒಂದು ಕಾರ್ಯಕ್ರಮದ ವೇದಿಕೆ ಮೇಲೆ ಉಪಸ್ಥಿತರಿರತಕ್ಕಂತಹ ಸ್ನೇಹಿತರು, ಈ ಒಂದು ಆರ್ಯಸ್ ಮಹಾಸಭಾದ ಅಧ್ಯಕ್ಷರಾಗಿರ್ತಕ್ಕಂತಹ ರವಿಶಂಕರ್ ಅವರು, ನಾನು ಸುಮಾರ್ಸಲ್ಲಿ ಮಾತಾಡ್ತಾ ಇರಬೇಕಾದ್ರೆ ಹಿರಿಯರಿಗೆ ಪರಿಚಯ ಮಾಡಬೇಕಾದ್ರೆ ತುಂಬ ಖುಷಿಯಾಗುತ್ತೆ. ಅದರಲ್ಲೂ ಸಹ ನಮ್ಮ ಜನಾಂಗದ ಯಾವುದಾದ್ರೂ ಒಬ್ಬರು ಹಿರಿಯರು ಇಡೀ ಸಮಾಜಕ್ಕೆ, ಬರೀ ಆರು ವಯಸ್ಸು ಸಮಾಜಕ್ಕೆ ಆದರ್ಶ ಅಂತಲ್ಲ, ಈ ಕರ್ನಾಟಕ ರಾಜ್ಯದ ಅಥವಾ ದೇಶದಲ್ಲಿರ್ತಕ್ಕಂತಹ ಎಲ್ಲ ರಾಜಕಾರಣಿಗಳಿಗೆ ಯಾರಾದರೂ ಒಬ್ಬರು ಆದರ್ಶ ವ್ಯಕ್ತಿ ಅಂತ ಹೇಳಿದ್ರೆ ನಮ್ಮ ಸಮಾಜದ ಒಳ್ಳೆಯ ಶಂಕರಮೂರ್ತಿ ಅವರು. ಹಾಗಾಗಿ ಶಂಕರಮೂರ್ತಿ ಅವ್ರ ಬಗ್ಗೆ ನಾನು ಮಾತಾಡಲಿಕ್ಕೆ ಇಷ್ಟಪಡೋದಿಲ್ಲ, ಆದರೆ ಒಂದಂತ ಖಂಡಿತವಾಗಿ ಹೇಳ್ತೀನಿ, ನಾವಂತೂ ಸಹ ಪ್ರತಿಯೊಬ್ಬರೂ ಸಹ ಶಂಕರಮೂರ್ತಿ ಅವರ ಬಗ್ಗೆ ಹೆಮ್ಮೆಯಿಂದ ಹೇಳ್ಕೊಳ್ಳುವಂತ ಕೆಲಸವನ್ನ ಅಥವಾ ಈ ಸಮಾಜ ಎತ್ತಿ ಓಡಾಡಲಿಕ್ಕೆ ರಾಜಕೀಯ ಕ್ಷೇತ್ರದಲ್ಲೂ ಅಥವಾ ಇತರ ಕ್ಷೇತ್ರಗಳಲ್ಲಿ ಏನಾದರೂ ಇವತ್ತು ನಮ್ಮ ಸಮಾಜವನ್ನು ಗುರುತಿಸ್ತಾ ಇದ್ದಾರೆ ಅಂತ ಹೇಳಿದ್ರೆ ಅದು ಸನ್ಮಾನ್ಯ ಶಂಕರಮೂರ್ತಿಯಿಂದ ಅಂತ ಹೇಳ್ತಾ ಸನ್ಮಾನ್ಯ ಶಂಕರಮೂರ್ತಿ ಅವರಿಗೆ ವಂದಿಸ್ತಾ ವೇದಿಕೆಯಲ್ಲಿರ್ತಕ್ಕಂಥ ಎಲ್ಲ ಹಿರಿಯರಿಗೂ ಸಹ ವಂದಿಸಿ, ಇಲ್ಲಿ ಬಂದಿರತಕ್ಕಂಥ ಎಲ್ಲ ಸಮಾಜದ ಬಂಧು ಮಿತ್ರರಿಗೆ ವಂದಿಸಿ ನಾನು ಎರಡನೇ ವಿಚಾರನ್ನ ಸಂಬಂಧ ಇಡಲಿಕ್ಕೆ ಇಷ್ಟಪಡ್ತೀನಿ. ಈ ದಿನ ನಾವು ಸುಮಾರು ಜನ ಇಲ್ಲಿ ಬಂದು ಸೇರಿದ್ದೇವೆ. ನಾವು ಯಾವ ಕಾರಣಕ್ಕೆ ಬಂದು ಸೇರಿದ್ದೇವೆ ಅಂತ ಒಮ್ಮೆ ನಾವು ಯೋಚನೆ ಮಾಡಬೇಕು. ಸುಮಾರು ಕಡೆ ನಾವು ಮಾತಾಡ್ತಾ ಇರಬೇಕಾದ್ರೆ, ಓಡಾಡ್ತಾ ಇರಬೇಕಾದ್ರೆ ಎಲ್ಲೋ ಒಂದು ಕಡೆ ನಮ್ಗೆಲ್ಲ ಒಂದು ಕಡೆ ನಾವು ಅಂಶಕ್ಕೆ ಸೆಕ್ಯೂರಿಟಿ ನಮಗಿಲ್ಲ ಅಂತಕ್ಕಂಥ ರೀತಿಯಲ್ಲಿ ಯೋಚನೆ ಮಾಡ್ತಾ ಇರ್ತೀವಿ. ಸೆಕ್ಯೂರಿಟಿ ನಮ್ಗೆ ಎಲ್ಲಿಲ್ಲ ಅಂತ ನಾವು ಯೋಚನೆ ಮಾಡಕ್ ಹೋದಾಗ, ಸೆಕ್ಯೂರಿಟಿ ಎಲ್ಲಿಲ್ಲ ಅನ್ನೋದು ಅಂತ ಯೋಚನೆ ಮಾಡಕ್ ಹೋದಾಗ ನಾವು ಬದುಕ್ತಾ ಇರ್ತಕ್ಕಂಥ ಜೀವನದಲ್ಲಿ ನಮಗೆ ಸೆಕ್ಯೂರಿಟಿ ಇಲ್ವಾ ಇದೆ? ನಾವು ಮಾಡ್ತಾ ಇರ್ತಕ್ಕಂಥ ಜೀವನ ಶೈಲಿಯಲ್ಲಿ ನಮಗೆ ಸೆಕ್ಯೂರಿಟಿ ಇಲ್ವಾ ಇದೆ? ನಾವು ಮಾಡ್ತಾ ಇರ್ತಕ್ಕಂಥ ದಾನ ಧರ್ಮಗಳಲ್ಲಿ ನಮಗೆ ಬೆಲೆ ಇಲ್ವಾ ಇದೆ? ಆದರೆ ಎಲ್ಲ ಒಂದು ಕಡೆ ಸಮಾಜದಲ್ಲಿ ಆರೋಗ್ಯರು ಅಂದಾಗ ಎಲ್ಲ ಒಂದು ಕಡೆ ನಮ್ಮನ್ನು ಬೇರೆ ಕಡೆ ನೋಡ್ತಾರೆ ಅಂತಕ್ಕಂಥ ಒಂದು ಇನ್ಸೆಕ್ಯೂರ್ ಮನೋಭಾವ ನಮ್ಮೆಲ್ಲರೂ ಸಹ ಇದೆ ಅಂತ ನಾನು ತಪ್ಪಾಗಿ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಈಗ ನಮಗೆಲ್ಲರೂ ಸಹ ಅನುಭವಕ್ಕೆ ಬಂದಿದೆ. ಯಾಕೆ ಈ ರೀತಿ ಆಗುತ್ತೆ? ಒಮ್ಮೆ ನಾವು ಯೋಚನೆ ಮಾಡಬೇಕು, ಒಮ್ಮೆ ನಾವು ಯೋಚನೆ ಮಾಡಬೇಕು. ಈಗಿನ ನಾವೊಂದು ಪತ್ರಿಕೆಯಲ್ಲಿ ನೋಡ್ತಾ ಇರಬೇಕಾದ್ರೆ ಸುಮಾರು 30 ಎಕರೆಗಳ ಜಾಗವನ್ನ ಸರ್ಕಾರದಿಂದ ನಾವು ಕೇಳ್ತಾ ಇದ್ದೀವಿ, ಕೊಡಿ ನಾವು ಒಂದು ಕಾರ್ಯಕ್ರಮ ಮಾಡ್ತೇವೆ, ಒಂದು ಯಶಸ್ವಿ ಒಂದು ಇದರ ಮುಖಾಂತರ ಸಮಾಜಕ್ಕೆ ಸೇವೆ ಮಾಡ್ತೀವಿ ಅಂತಕ್ಕಂಥದ್ದನ್ನ ನಾವು ಇವತ್ತು ನಾವು ಕೇಳಿದ್ವಿ. ಒಮ್ಮೆ ಇವತ್ತು ನಾವು ಸರ್ಕಾರಗಳಿಗೆ ಅಥವಾ ಜನಪ್ರತಿನಿಧಿಗಳಿಗೆ ಅಥವಾ ರಾಜಕೀಯ ಪಕ್ಷಗಳಿಗೆ ಇವತ್ತು ನಾವು ಹೇಳಬೇಕಾಗತ್ತೆ, ನಾವು ಯಾವ್ಯಾವ ಹಳ್ಳಿಗಳಿಂದ ಬಂದಿದ್ದೇವೆ, ಯಾವ್ಯಾವ ಗ್ರಾಮಗಳಿಂದ ಬಂದಿದ್ದೇವೆ, ಯಾವ್ಯಾವ ಟೌನ್ಗಳಿಂದ ಬಂದಿದ್ದೇವೆ, ಯಾವ ಸಿಟಿಯಿಂದ ಬಂದಿದ್ದೇವೆ. ಕಳೆದ 100 ವರ್ಷಗಳ ಹಿಂದೆ ಜ್ಞಾಪಕ ಮಾಡ್ಕೊಳ್ಳಿ, ನಮ್ಮ ಊರುಗಳಲ್ಲಿ ಇರ್ತಕ್ಕಂಥ ಶಾಲೆಗಳಾಗ್ಬೋದು, ಪಶು ವೈದ್ಯಕೀಯ ಕಟ್ಟಡಗಳಾಗ್ಬೋದು, ಜನರಲ್ ಹಾಸ್ಪಿಟಲ್ಸ್ ಆಗ್ಬೋದು, ಯಾವುದೇ ಆಸ್ಪತ್ರೆ ಶಾಲೆ ಮತ್ತು ಈ ರೀತಿಯ ಇನ್ನಿತರ ಸಾರ್ವಜನಿಕ ಸ್ಥಳಗಳಲ್ಲಿ ಯಾವುದಾದ್ರೂ ದಾನ ಮಾಡಿರ್ತಕ್ಕಂಥ ಜಾಗ ಅಥವಾ ಕಟ್ಟಡಗಳು ಅಂತ ಹೇಳಿದ್ರೆ ನಮ್ಮ ಆರೋಗ್ಯ ಸಮಾಜಕ್ಕೆ ಅನ್ನೋದನ್ನು ನಾವು ಯಾರು ಮರೀಬಾರ್ದು. ಎಲ್ಲ ಒಂದು ಕಡೆ ನಾವು ಈ ರೀತಿ ಮಾಡ್ತಾ ಇದ್ದೇವೆ, ಸಮಾಜ ಸೇವೆ ಮಾಡ್ತಾ ಇದ್ದೇವೆ. 100 ವರ್ಷಗಳಿಂದ ಮಾಡ್ತಾ ಇರ್ತಕ್ಕಂಥ ಸಮಾಜ ನಮ್ಮದು, 100 ವರ್ಷಗಳಿಂದ ನಾವು ಮಾಡ್ಕೊಂಡು ಬಂದಿದ್ದೇವೆ. ಆದ್ರೂ ಸಹ ಎಲ್ಲ ಒಂದು ಕಡೆ ನಮ್ಮನ್ನು ನೋಡಬೇಕಾದ್ರೆ ಜನ ಬೇರೆ ಕಡೆ ನೋಡ್ತಾರೆ. ಇದನ್ನು ನಾವು ಗಮನಿಸಬೇಕಾಗಿದೆ. ಎಲ್ಲಿ ನಾವು ಓಡೋತಾ ಇದ್ದೇವೆ, ಎಲ್ಲಿ ನಾವು ಓಡೋತಾ ಇದ್ದೇವೆ ಅಂತ. ನಾವು ಮಾಡ್ತಾ ಇರ್ತಕ್ಕಂಥ ಕೆಲಸವನ್ನು ನಾವು ಹೇಳ್ಕೊಳ್ಳೋದಕ್ಕೆಲ್ಲ ಹಿಂದೆ ಬೀಳ್ತಾ ಇದ್ದೇವೆ. ನಾವು ಮಾಡ್ತಾ ಇರ್ತಕ್ಕಂಥ ಸೇವೆಯನ್ನು ನಾವೆಲ್ಲ ಹೇಳಲಿಕ್ಕೆ ನಾವು ಹಿಂದೆ ಬೀಳ್ತಾ ಇದ್ದೇವೆ. ಇವತ್ತು ಬಂದಿರ್ತಕ್ಕಂಥ ಸೋಷಿಯಲ್ ಮೀಡಿಯಾ ಇರ್ಬೋದು, ಎಲೆಕ್ಟ್ರಾನಿಕ್ ಮೀಡಿಯಾ ಇರ್ಬೋದು, ಎಲೆಕ್ಟ್ರಾನಿಕ್ ಮೀಡಿಯಾ ನಮ್ಮ ಜೊತೆ ಬರುತ್ತೆ ಅನ್ನೋ ಗೊತ್ತಿಲ್ಲ, ಸೋಷಿಯಲ್ ಮೀಡಿಯಾ ನಮ್ಮ ಕೈಯಲ್ಲಿದೆ. ಇವತ್ತು ನಾವು ಹೇಳಬೇಕಲ್ವ, ಇವತ್ತು 30 ಎಕರೆ ಜಮೀನನ್ನು ನಾವು ಕೇಳ್ತಾ ಇದ್ದೇವೆ, 30 ಎಕರೆ ಜಮೀನನ್ನು ನಾವು ಕೊಡಿ, ಈ ಸಮಾಜಕ್ಕೆ ಅನುಕೂಲ ಆಗುವಂಥ ಕೆಲಸ ನಾವು ಮಾಡ್ತೇವೆ. ಆದರೆ ಅದರ ಜೊತೆ ಜೊತೆಗೆ 100 ವರ್ಷಗಳಿಂದ ಸಾವಿರಾರು ಲಕ್ಷಾಂತರ ರೂಪಾಯಿ ಅಂದರೆ ಕೋಟಿ ಅಂತ ರೂಪಾಯಿಯನ್ನು ಈ ಸಮಾಜಕ್ಕೆ ಅನುಕೂಲ ಆಗೋ ರೀತಿಯಲ್ಲಿ ನಾವೆಲ್ಲರೂ ಸಹ ಸರ್ವಿಸ್ ಮಾಡಿದ್ದೇವೆ. ಒಂದನೇ ಸೋಷಿಯಲ್ ಮೀಡಿಯಲ್ಲಿ ಎಲ್ಲ ಒಂದು ಕಡೆ ಚಿಂತಾಮಣಿಯಲ್ಲಿ ನಾನು ಒಂದು ಯಾವುದೋ ಒಂದು ಆಸ್ಪತ್ರೆ ಕಟ್ಟಡದ ಮೇಲೆ ನಮ್ಮ ಒಂದು ಬೋರ್ಡ್ ಇದೆ, ಬೋರ್ಡ್ ಫೋಟೋ ತೆಗೆದು ವ್ಯಾಟ್ಸಪ್ಪಲ್ಲಿ ಹಾಕ್ಲಿಕ್ಕೆ ಸಾಧ್ಯ ಇದೆಯಾ? ಒಂದು ನಾವು ಯೋಚನೆ ಮಾಡಬೇಕು. ಒಮ್ಮೆ ನೀವು ಪ್ರಾರಂಭ ಮಾಡಿ, ನಾವೆಲ್ಲರೂ ಸಹ ನಮ್ಮ ಊರಲ್ಲಿರ್ತಕ್ಕಂಥ ನಮ್ಮ ಸಮಾಜದಿಂದ ಆಗಿರ್ತಕ್ಕಂಥ ಕಟ್ಟಡಗಳು, ಆಸ್ಪತ್ರೆಗಳ ಸತ್ಯ ಏನಿದೆಯೋ ಇವುಗಳನ್ನು ನಾವೇನಾದ್ರೂ ಸಹ ವ್ಯಾಟ್ಸಪ್ಪಲ್ಲಿ ಹಾಕಕ್ಕೆ ಸ್ಟಾರ್ಟ್ ಮಾಡಿದ್ದೀವಿ ಅಂತ ಹೇಳಿದ್ರೆ
ನಮ್ಮ ನಮ್ಮ ನಾವು ಎಲ್ಲಿ ಕೆಲಸ ಮಾಡಿದ್ದೀವೋ ಯಾವ ರೀತಿ ಕೆಲಸ ಮಾಡಿದ್ದೀವಿ ಅನ್ನೋದು ಇಡೀ ಸಮಾಜಕ್ಕೆ ಗೊತ್ತಾಗತ್ತೆ. ಮತ್ತೆ ನಮ್ಮ ನಾವು ಯೋಚನೆ ಮಾಡಬೇಕಾಗಿರೋದು ಎಲ್ಲವೂ ಕೂಡ ನಾನು ಕರೆದು ಬಾರಿ ಮಾತಾಡ್ಬೇಕಂದ್ರೆ ಸಹ ನಾನು ಹೇಳ್ತಾ ಇದ್ದೆ, ನಾವು ಯಾವ ಕ್ಷೇತ್ರದಲ್ಲಿ ಹಿಂದೆ ಇದ್ದೀವಿ ಅಂತ ಹೇಳಿದ್ರೆ ನಮಗೆ ಬೇಕಾಗಿರ್ತದೆ ನಮ್ಮ ಹತ್ರ ಸಾವಿರಾರು ಕೋಟಿ ವ್ಯವಹಾರ ಮಾಡುವಂತ ಜನ ನಾವಿದ್ದೇವೆ, ಲಕ್ಷಾಂತರ ವ್ಯವಹಾರ ಮಾಡೋ ಜನ ಇದ್ದೇವೆ, ನಮ್ಮ ದೇಹಕ್ಕೆ ಬೇಕಾದ ಸ್ಥಳ ಇದೆ, ನಮ್ಮ ಹತ್ರ ಬಂದು ಕೂ ನಿಂತ್ಕೊಂಡು ದಾನ ಧರ್ಮ ಕೇಳ್ತಾರೆ, ನಾವು ದಾನ ಧರ್ಮ ಕೊಡ್ತೇವೆ. ಆದ್ರೆ ಎಲ್ಲ ಒಂದು ಕಡೆ ದಾನ ಧರ್ಮ ಮಾಡ್ತಕ್ಕಂತ ನಾವುಗಳು ನಮಗೆ ಯಾಕೆ ಎಲ್ಲಾದ್ರೂ ಹೇಳಿದ್ರೆ ನಮ್ಗೆ ಬೆಲೆ ಇಲ್ಲ ಅಂತಕ್ಕಂಥದ್ದನ್ನ ಗಮನಿಸಿದ್ರೆ ಯೋಚನೆ ಮಾಡ್ಬೇಕಾರದು ನಾವು ಸ್ವಲ್ಪ ಹಿಂದೆ ಬಿದ್ದಿರೋದು ರಾಜಕೀಯ ಕ್ಷೇತ್ರದಲ್ಲಿ. ಇವತ್ತು ರಾಜಕೀಯ ಕ್ಷೇತ್ರ ಅನಿವಾರ್ಯ. ನಾವು ಹೇಳ್ತಾ ಇರೋದು ಏನಂದ್ರೆ ಸುಮಾರು ಜನಕ್ಕೆ ಅನ್ಕೊಂಡ್ಬಿಟ್ಟಿದ್ದಾರೆ ಏನಂತ ಹೇಳಿದ್ರೆ ರಾಜಕೀಯ ಕ್ಷೇತ್ರ ಅಂತಂದ್ರೆ ನಾನೆಲ್ಲ ಒಮ್ಮೊಮ್ಮೆ ಆದ್ರೆ ಏನೋ ಮಾಡ್ಲಿಕ್ಕೆ ಸಾಧ್ಯ ಇದೆ, ನಾನು ಎಂಟಿ ಆದ್ರೆ ನಾನು ಏನೋ ಮಾಡ್ಲಿಕ್ಕೆ ಸಾಧ್ಯ ಇದೆ, ನಾನು ಎಲ್ಲೆಲ್ಲ ಅಥವಾ ಎಂಟಿ ಆದ್ರೆ ಮಾತ್ರ ನಾನು ಏನಾದ್ರೂ ಮಾಡ್ಲಿಕ್ಕೆ ಸಾಧ್ಯ ಇದೆ ಅಂತ ಹೇಳಿದ್ರೆ ಅನ್ಕೊಂಡಿದ್ರೆ ಅದು ತುಂಬಾ ತಪ್ಪು ಅಂತ ಹೇಳಿಕ್ಕೆ ನಾನು ಇಷ್ಟಪಡ್ತೀನಿ. ಯಾಕೆ ನಾನು ಮಾತ್ರ ಹೇಳ್ತೀನಿ ಅಂತ ಹೇಳಿದ್ರೆ ನಾವು ಮಾಡ್ತಾ ಇರ್ತಕ್ಕಂಥ ದಾನ ಧರ್ಮಗಳಿಗೆ, ನಾವು ಮಾಡ್ತಾ ಇರ್ತಕ್ಕಂಥ ಸಮಾಜಮುಖಿ ಕೆಲಸಗಳಿಗೆ ನಮಗೆ ಬೆಲೆ ಸಿಗಬೇಕಾದ್ರೆ ರಾಜಕೀಯ ಕ್ಷೇತ್ರದಲ್ಲೂ ಸಹ ನಾವು ಅಲ್ಲಲ್ಲಿ ಕೆಲಸ ಮಾಡುವಂಥ ಕೆಲಸವನ್ನು ನಾವು ಪ್ರಾರಂಭ ಮಾಡಬೇಕು. ನಾವು ನಗರಸಭೆಗೆ ನಿಲ್ತೀವೋ, ಪಂಚಾಯತಿಗೆ ನಿಲ್ತೀವೋ, ತಾಲೂಕು ಪಂಚಾಯತಿ, ಜಿಲ್ಲಾ ಪಂಚಾಯತಿ ನಿಲ್ತೀವೋ, ನಿಲ್ಬೇಕು ನಾವು. ಎಲ್ಲ ಒಂದು ಕಡೆ ಯೋಚನೆ ಮಾಡಿದ್ರೆ ನಾವು ಕೋಪಿಸ್ತೀವಿ, ನಾವು ಗೆಲ್ಲೋದಿಲ್ಲ ಅಥವಾ ನಾವು ಸಮಾಜ ಕಮ್ಮಿ ಇದೆ, ಈ ರೀತಿ ನಿಂತಲ್ಲಿ ನಾವು ನಿಲ್ಲೋದಕ್ಕೆ ಮುಂದೆ ಹೋಗ್ತೀವಿ. ನಂದು ಫಸ್ಟ್ ಹೇಳಕ್ಕೆ ಇಷ್ಟಪಡ್ತೀನಿ, ನಾನು ನಿಮಗೆ 94 ವರ್ಷದಲ್ಲಿ ನನಗೆ 26 ವರ್ಷ, ಅಂದು ರಾತ್ರಿ ಸುಮಾರು 10-15 ಗಂಟೆಗೆ ಬಂದಾಗ ಯಡಿಯೂರಪ್ಪ ಅವರು ಮತ್ತೆ ಈಶ್ವರಪ್ಪ ಅವ್ರು ಫೋನ್ ಮಾಡಿದ್ದೆ, ಏನ್ ಬೆಳ್ಕಾಂತಿ ಅಂತಂದ್ರೆ ನಾನು ಎಲೆಕ್ಷನ್ ನಿಲ್ಬೇಕು ಅಂತ ಹೇಳಿ, ಏನ್ ಬೆಳ್ಕಾಂತಿ ಅಂತ ನಾನು ಎಲೆಕ್ಷನ್ ನಿಲ್ಬೇಕು ಅಂತ ಹೇಳಿದ್ರೆ ಅಲ್ಲಿನ ತಂದೆ ಅಮ್ಮ ನಮಗೆ ಹಿರಿಯರಿದ್ರೆ ಅವರ ತಮ್ಮ ಕೇಳಿದೆ ಈ ರೀತಿ ಎಲೆಕ್ಷನ್ ನಿಲ್ಲ ಅಂತ ಹೇಳಿದ್ರೆ ಏನ್ ಮಾಡಬೇಕು ಅಂತ. ಅದಕ್ಕೆ ಅವ್ರು ಇಲ್ಲಪ್ಪ ನಿಮ್ಗೆ ನಿಲ್ಲಿಸ್ತು ಅಂತ ಹೇಳಿದ್ರು. ನಾನು ಇವತ್ತು ಹೇಳ್ತಾ ಇದ್ದೀನಿ, ಆವತ್ತು ನಾನು ಆ ಚುನಾವಣೆಯನ್ನು ಸ್ಪರ್ಧೆ ಮಾಡಿದ್ದಕ್ಕೆ ನಾನು ಅವತ್ತು ಬರೀ 4,000 ತಗೊಂಡು ಏನ್ ಬೇಕಾಂತಿ ಅಂತ ಹೇಳಿ ಅಲ್ಲಿನ ಜೀವನದ ಬೇರೆಗೌಡರನ್ನು ನಾನು ಎಲೆಕ್ಷನ್ ಸ್ಪರ್ಧೆ ಮಾಡುವೆ, ಬರೀ 4,000 ತಗೊಂಡೆ. ಆದ್ರೆ ಇವತ್ತು ಆರೋಗ್ಯ ತಗೊಂಡಿರ್ತಕ್ಕಂಥ 4,000 ಓಟು ಇವತ್ತು ಇಡೀ ಸಮಾಜದಲ್ಲಿ ನಮ್ಮ ಎರಡೂ ಜಿಲ್ಲೆಗಳಲ್ಲಿ ಯಾವುದೇ ಅಧಿಕಾರಿಗಳ ಜೊತೆ ನಾನು ಮಾತಾಡ್ಬೇಕಾದ್ರೆ ನಾನು ಸೋತಿರ್ಬೋದು. ಆದ್ರೆ ಇವತ್ತು ಚಿಂತಾಮಣಿಯನ್ನು ಹೇಳ್ಕೊಂಡ್ರೆ ಬಿಜೆಪಿ ಮೇಯರ್ಸ್ ಅಂತ ಹೇಳಿದ್ರೆ ಯಾವುದೇ ಅಧಿಕಾರಿ ನಾನು ಪಕ್ಕ ಕೊಡೋದಿಲ್ಲ. ಯಾವುದೇ ಅಧಿಕಾರಿ ಅರ್ಧರಾತ್ರಿ ನಾನು ಫೋನ್ ಮಾಡಲು ಪೊಲೀಸ್ ಇಲಾಖೆಗೆ ಅವ್ರು ಸಲ್ಲಿಸಿ ನಾವು ಬೇಕಾಗಿರ್ತಕ್ಕಂಥ ಸಮಾಜಕ್ಕೆ ಬೇಕಾಗಿರ್ತದೆ ಅಂತ ಕೆಲಸ ಮಾಡ್ಕೊಡ್ತಾರೆ. ನಾನು ಇದನ್ನು ಆಚರಣೆ ಹೇಳ್ತಾ ಇದ್ದೀನಿ ಅಂತ ಹೇಳಿದ್ರೆ ಎಲ್ಲೋ ಒಂದು ಕಡೆ ನಮ್ಮ ಗಮನದಲ್ಲಿರ್ತಕ್ಕಂಥ ನಮ್ಮ ಮನಸ್ಸಲ್ಲಿರ್ತಕ್ಕಂಥ ಅನೇಕ ವಿಚಾರಗಳನ್ನು ಪಕ್ಕಕ್ಕೆ ಇಟ್ಬಿಡ್ಬೇಕು. ಎಲ್ಲ ಅವಕಾಶ ಸಿಗತ್ತೋ ಅಲ್ಲಿ ನಾವು ರಾಜಕೀಯ ಕ್ಷೇತ್ರದಲ್ಲಿ ಬೆಳೀಬೇಕು. ಈ ರೀತಿ ಯೋಚನೆ ಮಾಡಬೇಕು ಅಂತ ಸಹ ತಮ್ಮಲ್ಲಿ ವಿನಂತಿ ಮಾಡ್ತೇನೆ. ನಮ್ಮ ನಾವು ತಪ್ಪು ಹೇಳ್ತೇವೆ, ನಾವು ಯಾವುದೇ ಕಾರಣಕ್ಕೂ ಸಹ ನಾವು ಎಷ್ಟೇ ಶ್ರೀಮಂತರಿರಲಿ ಎಷ್ಟೇ ಶ್ರೀಮಂತರಿರಲಿ, ನೀವೊಂದು ಪೊಲೀಸ್ ಸ್ಟೇಷನ್ಗೆ ಹೋದ್ರೆ ವೈಟ್ ಶರ್ಟ್ ಹಾಕೊಂಡಿರ್ತಕ್ಕಂಥ ವ್ಯಕ್ತಿಗೆ ಇರ್ತಕ್ಕಂಥ ಬೆಲೆ, ವೈಟ್ ಶರ್ಟ್ ಹಾಕೊಂಡು ಕಾಲರ್ ಎದುರಾಕೊಂಡು ಐರನ್ ಹಾಕೊಂಡು ಕಾವಿ ಬಟ್ಟೆ ಹಾಕೊಂಡು ಹೋಗ್ತಾರಲ್ಲ ಅವ್ರಿಗಿರ್ತಕ್ಕಂಥ ಬೆಲೆ ನಿಮ್ಮ ದೇಹದಲ್ಲಿ ಇರ್ತಕ್ಕಂಥ 400 ರೂಪಾಯಿಗೆ ಇಲ್ಲ, 100,000 ರೂಪಾಯಿಗೆ ಇಲ್ಲ. ಇದನ್ನು ನಾವು ತಪ್ಪಾಗಿ ಅರ್ಥ ಮಾಡ್ಕೋಬೇಕು. ಹಾಗಾಗಿ ನಾನು ತುಂಬ ವಿನಂತಿ ಮಾಡೋದು ಇಷ್ಟೆ, ಯಾವುದೇ ಕಾರಣಕ್ಕೂ ಸಹ ಎಲ್ಲೂ ನಮ್ಗೆ ಅವಕಾಶ ಸಿಗತ್ತೆ ಅಲ್ಲಲ್ಲಿ ನಾವು ರಾಜಕೀಯ ಕ್ಷೇತ್ರದಲ್ಲಿ ಸಹ ಪಾರ್ಟಿಸಿಪೇಟ್ ಮಾಡಬೇಕು ಮತ್ತು ಒಂದು ಒಳ್ಳೆ ರೀತಿಯಲ್ಲಿ ಕೆಲಸ ಮಾಡುವಂತ ಕೆಲಸವನ್ನು ನಾವು ಮಾಡಬೇಕು ಅಂತ ವಿನಂತಿ ಮಾಡ್ತೀನಿ. ಜಾಗೃತಿ ಜನರಲ್ಲಿ ಇನ್ನೊಂದು ವಿಚಾರ ಹೇಳಿದ್ರು ಏನಂತ ಹೇಳಿದ್ರೆ ಪದವೀಧರರು ನಾವೆಲ್ಲರೂ ಸಹ ಪದವೀಧರರಿದ್ದಾರೆ, ನಾವೆಲ್ಲರೂ ಸಹ ನಮ್ಮ ಸಮಾಜದಲ್ಲಿ ಇರ್ತಕ್ಕಂಥವರು, ನಾವು ಹಿಂದೆ ಬೇಕಾದ ಅಂತ ನಾನು ತಮಗೆ ಯಾಕೆ ಹೇಳ್ತೀನಿ ಅಂತ ಹೇಳಿದ್ರೆ ಒಮ್ಮೆ ಯೋಚನೆ ಮಾಡಿ ನಾವು ಇವತ್ತು ಸಮಾಜದಲ್ಲಿ ನನ್ನ ಮನೆ ಅಂತ ಹೇಳಿದ್ರೆ 4 ಮತ ಇರುತ್ತೆ 4 ಓಟ್ ಇರುತ್ತೆ. ಆದ್ರೆ ಇವತ್ತು ನಮ್ಮ ಸಮಾಜದಲ್ಲಿ ನಾವು ಹಳ್ಳಿಗಳಲ್ಲಾಗ್ಲಿ ಊರುಗಳಲ್ಲಾಗ್ಲಿ ನಾವು ಇನ್ನೊಂದು 10 ಜನಕ್ಕೆ ಇನ್ಫ್ಲೂಯೆನ್ಸ್ ಮಾಡುವಂತ ಇದು ಕೆಪಾಸಿಟಿ ನಮಗಿದೆ, ಇನ್ನೊಂದು 10 ಜನಕ್ಕೆ ನಾವು ಇನ್ಫ್ಲೂಯೆನ್ಸ್ ಮಾಡುವಂತ ಕೆಪಾಸಿಟಿ ನಮಗಿದೆ. ಅಂದ್ರೆ ಇದರ ಅರ್ಥ ನಾವು 10 ಜನ ಇದ್ರೂ ಸಹ 100 ಓಟ್ ಹಾಕಿಸ್ತೇವೆ, ಒಂದು ಹಳ್ಳಿಯಲ್ಲಿ ನಮ್ಗೆ 150 ಮನೆ ಇದೆ ಅಂತ ಹೇಳಿದ್ರೆ, ಒಂದು ಊರಲ್ಲಿ ನಮ್ದು 150 ಮನೆ ಇದೆ ಅಂತ ಹೇಳಿದ್ರೆ, 150 ಅಂತ ಹೇಳಿದ್ರೆ ನಾವು 300 ಜನ ಹಿರಿಯರಷ್ಟು ದೊಡ್ಡ ಇರುತ್ತೇವೆ, 300 ಜನ ನಾವು ದೊಡ್ಡವರಿದ್ದೀವಿ ಅಂದ್ರೆ ನಾವು ಒಬ್ಬೊಬ್ಬರು 10 ಓಟ್ ಹಾಕಿಸ್ತೇವೆ, 3,000 ಓಟ್ ಹಾಕಿಸ್ತೇವೆ, 3,000 ಓಟ್ ಅಂತ ಹೇಳಿದ್ರೆ ಆ ವ್ಯಕ್ತಿ ಗೆಲ್ಲೋ ಓಟು,
ಅದಕ್ಕಿನ್ನ ಜನತೆ ಓಟು, ಆ ಜನತೆ ಓಟು ಬಿಜೆಪಿ ಆಗೋದು, ಆ ಜನತೆ ಓಟು ಆಡಿಯೋಜ್ ಮಹಾಸಭೆ ಆಡಿಯೋಜಿಂದ ಬರುತ್ತೆ ಅಂತಕ್ಕಂಥದ್ದನ್ನ ನಾವು ತೋರ್ಸ್ಕೊಟ್ಟಾಗ ಆ ಸಮಾಜಕ್ಕೆ ಬೆಲೆ ಬರುತ್ತೆ. ಆ ರೀತಿ ತೋರ್ಸ್ಕೊಡುವಂತ ಸಂಗತಿಯನ್ನ ನಾವು ನಮ್ಮ ನಮ್ಮ ಊರಿನಲ್ಲಿ ಮಾಡಬೇಕು ಅಂತ ತಮ್ಮಲ್ಲಿ ವಿನಂತಿ ಮಾಡ್ತಾ ಇದ್ದೀನಿ. ಮನೆಗಳು ನಾವು ಯಾವುದೇ ಪಕ್ಷದಲ್ಲಿರ್ಬೋದು, ನಾವು ಯಾವುದೇ ಪಕ್ಷದಲ್ಲಿರ್ಬೋದು, ಅವರವ್ರ ಇಷ್ಟ ಅದು. ಆದ್ರೆ ಒಂದು ತತ್ವ ಅರ್ಥ ಮಾಡ್ಕೋಬೇಕಾ ಇರೋದು, ಇವತ್ತು ಈ ದೇಶದ ಸಂಸ್ಕೃತಿಯನ್ನ ಮಾತಾಡ್ಕೊಂಡು, ಇವತ್ತು ಈ ದೇಶದ ಸಂಸ್ಕೃತಿಯನ್ನ ನಮ್ಮ ಹಿಂದೂ ಸಂಸ್ಕೃತಿಯನ್ನ ಏನಾದ್ರೂ ಇವತ್ತು ಈ ದೇಶದಲ್ಲಿ ಇನ್ನೂ ಉಳ್ಕೊಂಡು ಬಂದಿದ್ದೀವಿ, ಕಳ್ಕೊಂಡು ಬಂದಿದ್ದೀವಿ ಅಂತ ಹೇಳಿದ್ರೆ ಗಂಟಾ ದೇಶವನ್ನು ಹೇಳಬಹುದು. ಅದು ಆರ್ಯವಂತ ಸದ ಎಂಬುದು, ಆರ್ಯವಂತ ಸಮಾಜದಿಂದ ಅನ್ನೋದನ್ನು ನಾವು ಹೇಳಬೇಕಾಗುತ್ತೆ. ನಾನು ಇವತ್ತು ಪದೇ ಪದೇ ತಮ್ಮಲ್ಲಿ ವಿನಂತಿ ಮಾಡ್ತೇನೆ, ಪದೇ ಪದೇ ನನ್ನ ತಮ್ಮಲ್ಲಿ ವಿನಂತಿ ಮಾಡ್ತೇನೆ. ಒಂದು ಸಣ್ಣ ಉದಾಹರಣೆ ಹೇಳಕ್ಕೆ ಇಷ್ಟಪಡ್ತೇನೆ, ಸಣ್ಣ ಉದಾಹರಣೆ ಹೇಳಕ್ಕೆ ಇಷ್ಟಪಡ್ತೇನೆ. ಗುಡಗೊಂಡೆ ತಾಲೂಕಲ್ಲಿ, ಗುಡಗೊಂಡೆ ತಾಲೂಕು ಚಿಕ್ಕಬಳ್ಳಾಪುರದಿಂದ ಗುಡಗೊಂಡೆ ತಾಲೂಕು, ನಾನು ಇನ್ನೊಂದು ಎರಡು ವಿಚಾರ ಹೇಳಿ ನನ್ನ ವಿಚಾರ ನಾನು ಉತ್ತಾಯ ಮಾಡ್ತೇನೆ. ಒಂದು ಏನಂತ ಹೇಳಿದ್ರೆ, ನಾನು ಸಣ್ಣ ಒಂದು ಎರಡು ಮೂರು ವಿಚಾರ ಹೇಳಿದ್ದೇನೆ. ಚಿಕ್ಕಬಳ್ಳಾಪುರ ಜಿಲ್ಲೆಯ ಗುಡಗೊಂಡೆ ತಾಲೂಕಲ್ಲಿ ರಾತ್ರಿ 11:00 ಒಂದು ಫೋನ್ ಬಂತು ನನಗೆ. ನಮ್ಮ ಹಿರಿಯರೊಬ್ಬರು ಅಲ್ಲಿರ್ತಕ್ಕಂಥವ್ರು ಫೋನ್ ಮಾಡಿದ್ರು. ಏನಂತ ಹೇಳಿದ್ರೆ, ನಮ್ಮ ಮನೆ ಮುಂದೆ ಯಾರೋ ಕುಡಿದು ಬಿದ್ದೋಗಿದ್ದಾರೆ, ಅವ್ರನ್ನ ಎತ್ತಿ ನಾನು ಆಚೆ ಕಳಿಸ್ಬೇಕು ಅಂತ ಇದು ಮಾಡಿದೆ. ನಾನು ಎತ್ತಿ ಅವ್ರನ್ನ ಆಚೆ ಕಳಿಸಿದ್ರೆ ಕಾಂಗ್ರೆಸ್ ಆಚೆ ಹೋಗಿ ಅಂತ ಹೇಳೋ ಸತ್ಯ ಒಂದು ಹೆಸರು ತಗೊಂಡು ಕಳಾಟ ಮಾಡ್ತಾ ಇದ್ದಾರೆ. ಎಲ್ಲ ಒಂದು ಕಡೆ ಪೊಲೀಸ್ ಅವ್ರು ಬಂದು ಅವ್ರಿಗೆ ಸಪೋರ್ಟ್ ಮಾಡುವಂತ ಕೆಲಸ ಆಗ್ತಾ ಇದೆ ಅಂತ ಹೇಳಿ, ನಾನು ರಾತ್ರಿ 10:00 11:30 ಅಲ್ಲಿರ್ತಕ್ಕಂಥ ಅಧಿಕಾರಿಗಳಿಗೆ ಫೋನ್ ಮಾಡಿದೆ. ಅಲ್ಲಿರ್ತಕ್ಕಂಥ ಅಧಿಕಾರಿಗಳಿಗೆ ಫೋನ್ ಮಾಡಿ ಹೇಳಿದಾಗ, ಈ ರೀತಿ ಮಾಡ್ತಾ ಇರ್ತಕ್ಕಂಥದ್ದು ಎಷ್ಟು ಸರಿ ಅಂತ ಹೇಳಿದಾಗ ಕೇಳಲಿಲ್ಲ. ಆವಾಗ ಎಲ್ಲಿ ಮಾತಾಡಬೇಕು, ಹೇಗೆ ಮಾತಾಡಬೇಕು ಅಂತಕ್ಕಂಥ ಏರುಗಳೆಯಲ್ಲಿ ನಾವು ಬೇರೆ ಮಾತಾಡಿದಾಗ, ಆವತ್ತು ಆ ಮನೆಯವ್ರನ್ನ ಬಿಟ್ಬಿಟ್ಟಿದೆ. ಅವ್ರನ್ನ ಯಾರ ಮನೆ ಹತ್ರ ಬಂದು ಗಲಾಟೆ ಮಾಡ್ತಾ ಇದಾರೆ, ಅವ್ರ ಮನೆ ಹತ್ರ ಹೋಗಿದ್ದೆ ಗಲಾಟೆ ಮಾಡಿಕೊಂಡು ಬಂದು ಅವ್ರನ್ನ ಸ್ಟೇಷನ್ ಕರ್ಕೊಂಡು ಹೋಗುವಂತ ಪರಿಸ್ಥಿತಿ ಇತ್ತು. ಆವಾಗ ನಾವು ಏರುಗಳೆಯಲ್ಲಿ ಅವ್ರನ್ನ ಮಾತಾಡಿದಾಗ, ಅಲ್ಲಿರ್ತಕ್ಕಂಥ ನನ್ನ ಸಮಾಜದ ಡಾಕ್ಟರ್ ನೀವು ಅವ್ರ ಮನೆ ಹತ್ರ ಹೋಗಿ ಅಂತ ಹೇಳಿದಾಗ, ಅವ್ರು ಬಂದು ಅವ್ರು ಕಳಿಸಿದಾಗ, ಆ 10 ಜನನ ಬಿಟ್ಕೊಟ್ಟು ಮಾರನೇ ದಿವಸ ಬಂದು ಅವರಲ್ಲಿ ಮಾತುಗಳು ಕೇಳಿದ್ರು. ನಾನು ನಿಮ್ಗಿದನ್ನು ಯಾಕೆ ಹೇಳಲಿಕ್ಕೆ ಇಷ್ಟಪಡ್ತೀನಿ ಅಂತ ಹೇಳಿದ್ರೆ, ಇದೇ ರೀತಿಯಲ್ಲಿ ಅನೇಕ ಸಂಘಟನೆಗಳನ್ನು ನಾವು ಕಣ್ಣುಮುಂದೆ ನೋಡ್ತಾ ಬರ್ತೀವಿ, ಅನೇಕ ವಿಚಾರಗಳನ್ನು ನಾವು ಕಣ್ಣುಮುಂದೆ ನೋಡ್ತಾ ಬರ್ತೇವೆ. ನಾವೆಲ್ಲರೂ ಸಹ ಎಜುಕೇಟೆಡ್ ಸಿಗಿದೆ, ನಾವೆಲ್ಲರೂ ಸಹ ಓದಿದ್ದೇವೆ. ನಾನು ತಮ್ಮಲ್ಲಿ ವಿನಂತಿ ಮಾಡೋದು ಇಷ್ಟೇ, ನಾನೊಬ್ಬ ಪದವೀಧರ ಅಂತ ಹೇಳಿದ್ರೆ, ನಾನೊಬ್ಬ ಪದವೀಧರ ಅಂತ ಹೇಳಿದ್ರೆ, ನನ್ನ ಫ್ರೆಂಡ್ಸ್ 5 ಜನ ಇರ್ತಾರೆ, 6 ಜನ ಇರ್ತಾರೆ, ಎಲ್ಲವರು ಕೂಡ ಅವ್ರನ್ನೂ ಸಹ ಕಾನ್ಫಿಡೆನ್ಸ್ ತಗೊಂಡು ಒಟ್ಟಾರೆ ನಮ್ಮ ಸಮಾಜವನ್ನು ಇವತ್ತು ಈ ದೇಶದಲ್ಲಿ ಸಂಸ್ಕೃತಿ ಉಳಿಬೇಕಾದ್ರೆ, ದೇಶ ಉಳಿಬೇಕಾದ್ರೆ, ಎಲ್ಲೋ ಒಂಥರ ನಮ್ಮ ಸಮಾಜ ಇವತ್ತು ಆ ಬಗ್ಗೆ ಯೋಚನೆ ಮಾಡ್ತಾ ಇದೆ, ಅದನ್ನು ನಾವು ನೇರವಾಗಿ ಧೈರ್ಯವಾಗಿ ಹೇಳುವಂಥ ಕೆಲಸವನ್ನು ಮಾಡಿದ್ರೆ ಖಂಡಿತ ಸಮಾಜ ನಮಗೆ ಗೌರವ ಕೊಡುತ್ತೆ. ಮೊದಲು ಹೇಳ್ತಾ ಇದ್ರು ಏನಂತ ಹೇಳಿದ್ರೆ, ಎಲ್ಲ ಒಂಥರ ಸಿಟ್ಟರು ದಾನ ಧರ್ಮ ಮಾಡ್ತಾ ಇದ್ರು, ಸಿಟ್ಟರು ದಾನ ಧರ್ಮ ಮಾಡ್ತಾ ಇದ್ರು, ಆದ್ರೆ ಜಿಪುಂಡ್ರು ಅಂತಕ್ಕಂಥದ್ದು ಹೇಳ್ತಾ ಇದ್ರು. ಇವರು ತುಂಬಾ ಜಿಪುಂಡ್ರು, ಸಿಟ್ಟರು ಅಂದ್ರೆ ತುಂಬಾ ಜಿಪುಂಡ್ರು ಅಂತ ಹೇಳ್ತಾ ಇದ್ರು. ತುಂಬಾ ಜಿಪುಂಡ್ರು ಆದ್ರೂ ಸಹ ನಾವು ದಾನ ಧರ್ಮ ಮಾಡ್ತಾ ಇದ್ವಿ, ಆದ್ರೆ ಇವತ್ತು ಆ ರೀತಿಯ ಪರಿಸ್ಥಿತಿ ನಾವಲ್ಲ. ಹಾಗಾಗಿ ಇವತ್ತು ನಾನು ತಮಗೆ ಒಂದೇ ಒಂದು ವಿಚಾರವನ್ನು ಹೇಳಿ ನನ್ನ ನಿಮ್ಮ ಉತ್ತಾಯ ಮಾಡ್ತಾನೆ. ಹಿರಿಯರು ಬರ್ತಾ ಇದ್ದಾರೆ, ನನ್ನಂತ ಗಟ್ಟಾಗೋದ್ರೆ ನೀವು ಅರ್ಥ ಮಾಡ್ಕೊಂಡಿದ್ದು, ಯಾವುದೇ ಕಾರಣಕ್ಕೂ ಸಹ ನಾವು ಈ ಸಮಾಜದವರು ಆರಿಯುವಂತ ಸಮಾಜವನ್ನ ಎತ್ತಿ ಹಿಡಿಯುವಂತ ಕೆಲಸವನ್ನು ಮಾಡಬೇಕು. ಯಾವುದೇ ಕಾರಣಕ್ಕೂ ಸಹ ನಾವು ಮುಂದೆ ಬರುವಂತ ದಿನಗಳಲ್ಲಿ ಎಲ್ಲ ಕ್ಷೇತ್ರಗಳಲ್ಲಿ ನೀವು ಸಹ ನಾವು ಒಟ್ಟು ಹೋಗಿ ಮುಂದೆ ಕೆಲಸವನ್ನ ಸನ್ಮಾನ್ಯ ಮುಖ್ಯಮಂತ್ರಿಗಳು ಸಿದ್ದರಾಮಯ್ಯ ಅವರು ವೇದಿಕೆಗೆ ಆಗಮಿಸ್ತಾ ಇದ್ದಾರೆ, ಅವ್ರಿಗೆ ಸುತ್ತಿರುವ ಸ್ವಾಗತವನ್ನ ಬಯಸ್ತಾ ಇದ್ದಾರೆ. ಶಾಸಕರಾದಂಥ ಮಂಜುನಾಥ ಅವರು ಸಹ ಆಗಮಿಸಿದ್ದಾರೆ, ಅವ್ರಿಗೂ ಸಹ ಸ್ವಾಗತವನ್ನು ಬಯಸ್ತೇನೆ. ಹಾಗಾಗಿ ಇವತ್ತು ನಾವು ನಮ್ಮ ಸಮಾಜದವರು ಇತರೆ ಸಮಾಜಕ್ಕೆ ಮಾದರಿಯಾಗಿ ನಾವು ನಡೆಸ್ಕೊಳ್ತಾ ಇದ್ದೇವೆ, ಇತರೆ ಸಮಾಜಕ್ಕೆ ಯಾವುದೇ ರೀತಿಯಲ್ಲಿ ಹಾನಿ ಕೊಡುವಂತ ರೀತಿಯಲ್ಲಿ ನಾವಿಲ್ಲ. ಈ ನಮ್ಮ ಸಮಾಜ ಯಾವತ್ತೂ ಸಹ ಯಾವುದೇ ಒಬ್ಬ ವ್ಯಕ್ತಿಗೆ ಅಥವಾ ಒಂದು ಹುಲ್ಲು ಕಟ್ಟಿಗೂ ಸಹ ತೊಂದರೆ ಆಗಬಾರ್ದು ಅನ್ನೋ ರೀತಿ ನಡೆಸ್ತಾ ಇರ್ತಕ್ಕಂಥ ಸಮಾಜ ನಮಗೆ. ಹಾಗಾಗಿ ಇಂಥ ಸಮಾಜ ನಿಂತಿರ್ತಕ್ಕಂಥದ್ದಕ್ಕೆ ನಾವೆಲ್ಲರೂ ಸಹ ಹಿಮ್ಮೆಯಿಂದ ಇರಬೇಕು. ಮತ್ತೆ ಮುಂದೆ ಬರುವಂಥ ದಿನಗಳಲ್ಲಿ ನಾವು ಎಲ್ಲ ಕ್ಷೇತ್ರಗಳಲ್ಲಿಯೂ ಸಹ ನಮ್ಮನ್ನು ನಾವು ತೊಡಗಿಸ್ಕೊಂಡು ಇಡೀ ಸಮಾಜದ ಇಡೀ ನಮ್ಮ ಸಮಾಜ ಅಲ್ಲ, ಈ ಒಂದು
ಇತರ ಸಮಾಜಗಳಿಗೆ ಎಲ್ಲ ಸಮಾಜಗಳಿಗೂ ಸಹ ಸರ್ಕಾರ ಕೊಡ್ತಾ ನಾವು ಇಷ್ಟು ವರ್ಷದಿಂದ ಏನ್ ಮಾಡ್ಕೊಂಡಿದ್ದೇವೆ ಇದೇ ಕೆಲಸವನ್ನ ಇನ್ನೂ ಮುಂದುವರಿಸ್ಕೊಂಡು ಹೋಗಬೇಕು ಅಂತ ಹೇಳ್ತಾ ಮತ್ತೊಮ್ಮೆ ನಾನು ನಿಮ್ಗೆ ಮಾತು ಮಾಡ್ತಾ ಇದ್ದೇನೆ. ಕಳೆದ ನೂರಾರು ವರ್ಷಗಳಿಂದ ಯಾವುದಾದ್ರೂ ಒಂದು ಸರ್ಕಾರಿ ಕಟ್ಟಡಗಳನ್ನ ಮತ್ತೊಮ್ಮೆ ನಾನು ಹೇಳ್ತಾ ಇದ್ದೇನೆ, ಯಾವುದಾದ್ರೂ ಒಂದು ಹಳ್ಳಿಗಳಲ್ಲಿ ಅಥವಾ ನಗರಗಳಲ್ಲಿ ಸರ್ಕಾರಿ ಕಟ್ಟಡಗಳು ಯಾವುದಾದ್ರೂ ದಾನ ಕೊಟ್ಟಿದ್ದಾರೆ ಅಂತ ಹೇಳಿದ್ರೆ ಅದು ನಮ್ಮ ಆರೋಗ್ಯ ಮಹಾಸಮ ಸಮಾಜದವರ ಮೇಲೆ ಮತ್ತೊಮ್ಮೆ ಮಾತನಾಡ್ತಾ ಇದ್ದೇನೆ. ಯಾಕೆ ಮಾತಾಡ್ತಾ ಇದ್ವಿ ಯಾವತ್ತು ಅಂತ ಹೇಳಿದ್ರೆ, ನಾವು ಯಾವುದೇ ಒಂದು ಹಾಸ್ಪಿಟಲ್ ಕಟ್ಟಡಕ್ಕೆ ನಾವು ಏನಾದ್ರೂ ಜಾಗ ಕಟ್ಟಿದ್ದೇವೆ ಕಟ್ಟಡ ಕಟ್ಟಿದೀವಿ ಅಂತ ಹೇಳಿದ್ರೆ ಅದು ಬರೀ ಒಂದು ವಯಸ್ಸು ಸಮಾಜಕ್ಕೆ ಆಗ್ತಾ ಇರಲಿಲ್ಲ. ಅಲ್ಲಿ ಇರ್ತಕ್ಕಂಥ ಎಲ್ಲ ಸಮಾಜದವ್ರಿಗೂ ಅನುಕೂಲ ಆಗಬೇಕು. ನಾವು ಇತರ ಸಮಾಜಕ್ಕೂ ಮಾದರಿಯಾಗಿ ನಡ್ಕೊಂಡು ಬಂದಿದ್ದೇವೆ, ಇದೇ ರೀತಿಯಲ್ಲಿ ಮುಂದೆ ನಡ್ಕೊಂಡು ಹೋಗಬೇಕು ಅಂತ ತಮ್ಮಲ್ಲಿ ವಿನಂತಿ ಮಾಡ್ತಾ ಮತ್ತೊಮ್ಮೆ ಹೇಳ್ತಾ ಇದ್ದೇವೆ. ನಮ್ಮ ಸಮಾಜ ಇದೇ ಕಟ್ಟು ಮುಂದೆ ಹೋಗುವಂತ ಕೆಲಸವನ್ನು ನಾವೆಲ್ಲರೂ ಮಾಡಬೇಕು ಅಂತ ಅಪೇಕ್ಷೆ ಪಡ್ತಾ ನನ್ನ ಎರಡು ಮಾತುಗಳನ್ನು ಮುಕ್ತಾಯ ಮಾಡ್ತೇನೆ. ಜಯ ಹಿಂದ್ ಜೈ ಕರ್ನಾಟಕ. ಒಬ್ಬ ವ್ಯಕ್ತಿಯ ಜೀವನ ಚರಿತ್ರೆಯಲ್ಲಿ ಅವರು ಹೊಂದಿರ್ತಕ್ಕಂತಹ ಸ್ಥಾನ ನಂತರ ಬರುತ್ತೆ. ಅದಕ್ಕಿಂತ ಮುಂಚೆ ಅವರು ಕಟ್ಟಿರ್ತಕ್ಕಂತಹ ಪರಿಶ್ರಮ, ಆ ಪರಿಶ್ರಮದ ದಾರಿ ಸರ್ಕಾರ ಮಾಡಲಿಕ್ಕೋಸ್ಕರನೇ ಬಹುಶಃ ಇವತ್ತಿನ ಈ ಜನಸಾಮುದಾಯದ ಬೃಹತ್ ಆಶೀರ್ವಾದ ಸಮ್ಮನಿಸಿ ಸಿದ್ದರಾಮಯ್ಯನವರ ನೋಡಿದೆ. ಅದೇ ಕಾರಣಕ್ಕೋಸ್ಕರ ಅತ್ಯಂತ ಸದೃಢತೆಯಿಂದ ಸಿದ್ದರಾಮಯ್ಯನವರು ಈ ಸರ್ಕಾರವನ್ನ ಜನಗಳಿಗೆ ಸ್ಪಂದಿಸ್ತಾ ತಮ್ಮ ಯಾತ್ರೆಯನ್ನ ದಿನನಿತ್ಯ ನಡೆಸ್ಕೊಂಡು ಬರ್ತಿದ್ದಾರೆ. ಇಂತಹ ಕರ್ನಾಟಕ ರಾಜ್ಯದ ಸನ್ಮಾನ್ಯ ಮುಖ್ಯಮಂತ್ರಿಗಳಾಗಿರ್ತಕ್ಕಂಥ ಶ್ರೀ ಸಿದ್ದರಾಮಯ್ಯನವರನ್ನ ಇಡೀ ಆರೋಗ್ಯ ಸಮುದಾಯದ ಎಲ್ಲರ ಪರವಾಗಿ ಹೃತ್ಪೂರ್ವಕವಾಗಿ ಸ್ವಾಗತಿಸ್ತೇನೆ, ಅಭಿನಂದಿಸ್ತೇನೆ. ಆರೋಗ್ಯ ಸಮುದಾಯ ದೊರೆಯುವುದು ಮುಖ್ಯ ಅಲ್ಲ, ಆದರೆ ತನ್ನ ದಿನನಿತ್ಯದ ಚಟುವಟಿಕೆಯಲ್ಲಿ ಎಲ್ಲ ಸಮಾಜಗಳ ನಾವು ಜಗನ್ಮಾತೆ ವಾಸಿ ಕನ್ನಡ ಪ್ರದೇಶ ಸ್ವಾಗತಿಸಬೇಕು ಅಂತ ಬಂದಿದ್ದೀವಿ. ಆದರೆ ಇವತ್ತಿನ ಕಾರ್ಯಕ್ರಮಕ್ಕೂ ಸಮಾನವನ್ನು ತ್ಯಾಗ ಮಾಡಿದ್ದೀವಿ. ಈ ಕಾರ್ಯಕ್ರಮ ನಡೀಬೇಕಾಗಿದ್ದ ಅರಮನೆ ಮೈದಾನದಲ್ಲಿ ಇನ್ವಿಟೇಷನ್ ಕಳಿಸ್ಬಿಟ್ವಿ. ನಾವು ಇನ್ವಿಟೇಷನ್ ಕಳಿಸಿದ ಮೇಲೆ ಬಿಜೆಪಿ ಪಕ್ಷದ ಕಾರ್ಯಕ್ರಮ ಆಯ್ತು. ಹಾಗಾಗಿ ಅರಮನೆ ಬಿಟ್ಟು ನಾವು ಸರ್ಮನೆಗೆ ಬರಬೇಕಾಯ್ತು. ಅದೇ ಸಂಕಲ್ಪ ಹೇಳ್ತೇನೆ, ಅದೇ ಪ್ರಾಧಾನ್ಯ ಅದ ನಮಗೆ ಸರ್ಮನೆ ಇಲ್ಲ. ಈಗ ಇದು ಸಹ ನಿಮಗೆ ಫ್ರೀಡಮ್ ಸ್ವಾತಂತ್ರ್ಯ ಕೊಟ್ಟಿದೆ ಅಂತ ಉದ್ಯಾನವನ ಬಂದ್ರೆ ನನ್ನ ಮುಖ್ಯಮಂತ್ರಿಗಳಲ್ಲಿ ನನ್ನೊಂದು ಸಣ್ಣ ವಿಜ್ಞಾಪನೆ ಸಮಾಜದ ಪರವಾಗಿ ಬಹುಶಃ ಈ ದೇಶದಲ್ಲಿ ಟ್ಯಾಕ್ಸೇಷನ್ ಅಂತ ಪ್ರಾರಂಭ ಆಗಿದ್ದು ಅವ್ರನ್ನ ಗೊತ್ತಿಲ್ಲ ನಮಗೆ. ಆದರೆ ಆವತ್ತಿಂದ ಇವತ್ತಿನವರೆಗೂ ತೆರಿಗೆ ಅಂತ ಪ್ರಾರಂಭ ಆಗಿದ್ದು ಆವತ್ತಿಂದ ಇವತ್ತಿನವರೆಗೂ ನಿರಂತರವಾಗಿ ಚಾಚು ತಪ್ಪದೆ ತಮ್ಮ ಸತ್ಯಗಳಲ್ಲಿ ತೆರೆಯತಕ್ಕಂಥ ಒಂದು ಸಮಾಜ ಇದೆ ಅನ್ನೋದಾದ್ರೆ ಅದು ಆಡಳಿತ ಸಮಾಜ ಅನ್ನೋದನ್ನ ಗಂಟಾದಶದಲ್ಲಿ ಇಚ್ಛಪಡ್ತೇನೆ. ರಾಜ ಮಹಾನಗರ ಕಾಲದಲ್ಲಿ ಬರಗಾಲ ಬಂದಾಗ ರಾಜನಿಗೂ ಸಹ ಸಹಕಾರ ಕೊಡ್ತಾ ಇದ್ದು ರಾಜನಿಗೂ ಸಹಾಯ ಮಾಡ್ತಾ ಇದ್ದು ಆಡಳಿತ ಸಮಾಜ ಅನ್ನೋದನ್ನು ನಮ್ಮ ಇತಿಹಾಸ ಮಾಡುತ್ತೆ ಅನ್ನೋದನ್ನು ಈ ಸಂದರ್ಭದಲ್ಲಿ ಹೇಳಿಕೆ ಬಯಸ್ತೇನೆ. ನಂತರ ಬಂದ ದಿನ ಶ್ರೀಮತಿ ನಾಗಮ್ಮ ಕೃಷ್ಣಮೂರ್ತಿಯವರು ಶಿಕ್ಷಣ ಸಚಿವರಾಗಿದ್ದು, ಸನ್ಮಾನ ಶ್ರೀ ಡಿ ಎಸ್ ಶಂಕರಮೂರ್ತಿಯವರು ಶಿಕ್ಷಣ ಸಚಿವರಾಗಿದ್ದು, ಶ್ರೀಮತಿ ಗುಂಡಲ್ ಶೆಟ್ಟಿಯವರು ಎಂಎಲ್ಸಿ ಆಗ, ಶ್ರೀ ಎಚ್ ಎಂ ಮಂಜುನಾಥವರು ಎಂಎಲ್ಸಿ ಆಗ. ಆದರೆ ಒಂದು ಸತ್ಯ ಯಾರೂ ಕೂಡ ಯಾವತ್ತೂ ಕೂಡ ಯಾವುದೇ ಹಗರಣದಲ್ಲಿ ಸಿಕ್ಕಾಕೊಂಡ ಇವತ್ತು ನಿಷ್ಕಲಿತ ರಾಜಕಾರಣ ಮಾಡುವಂತ ಒಂದು ಸಮಾಜ ಆಡಳಿತ ಸಮಾಜ ಅನ್ನೋದನ್ನು ಹೇಳ್ತಾ ಬರ್ತೇನೆ. ನಾವು ದುಡಿಮೆ ಮಾಡಿದ್ದೀವಿ, ದುಡಿಮೆ ಮಾಡಿ ಮನೆ ಕಟ್ಟಿದ್ದೀವಿ, ಆದರೆ ನೂರಾರು ಜನಕ್ಕೆ ಉದ್ಯೋಗ ಕೊಟ್ಟಿದ್ದೀವಿ. ನಾವು ದುಡಿಮೆ ಮಾಡಿದ್ದೀವಿ, ಮನೆ ಕಟ್ಟಿದ್ದೀವಿ, ಸಮಾಜವನ್ನು ಕಟ್ಟಾಗಿದ್ದೀವಿ, ದೇಶ ಕಟ್ಟಾಗಿದ್ದೀವಿ, ರಾಷ್ಟ್ರ ನಿರ್ಮಾಣದ ಅಂಗವಾಗಿ ಬೆಳೀತಾ ಬಂದಿದ್ದೀವಿ. ಅದು ಆಡಳಿತ ಸಮಾಜ. ಇವತ್ತು ಪರಿಸ್ಥಿತಿಗಳು ಕಾನೂನುಗಳು ಬದಲಾಗ್ತಾ ಬಂದಿದ್ದಾವೆ, ಎಲ್ಲರಿಗೂ ಕೊಟ್ಟಿದ್ದಾರೆ.
ಬ್ರಾಹ್ಮಣರು ಯಾವ ಸಮಾಜಕ್ಕೆ ಸೀಮಿತ ಆಗಿಲ್ಲ, ಅಲ್ಲಿ ಬ್ರಾಹ್ಮಣರು ಇದೆ. ಕೊನೆಯದಾಗಿ ನಮ್ಮ ಸತ್ಯನಾರಾಯಣಂತ ಬ್ರಾಹ್ಮಣ ವೈಶ್ಯ ಶುದ್ಧ ಎಲ್ಲ ಸಮಾಜದಲ್ಲಿ ಬರ್ತಾನೆ. ಆದರೆ ಬಡತನ ಒಂದೇ ಅಲ್ಲಿನ ಅಲ್ಲಿನ ವಿದ್ಯಾರ್ಥಿಗಳಿಗೆ ಶಿಕ್ಷೆ ಆಗಬಾರ್ದು. ಬಡತನದೊಂದು ವಿದ್ಯಾರ್ಥಿಗಳಿಗೆ ಶಿಕ್ಷೆ ಆಗಬಾರ್ದು. ಹಾಗಾಗಿ ನಮ್ಮ ಸಮಾಜದಲ್ಲಿ ಸಹ ಒಂದು ಸಾಮಾಜಿಕವಾಗಿದೆ. ಶಕ್ತಿಯನ್ನು ಬಹಳ ಶ್ರೀಮಂತರು ಎಲ್ಲರೂ ಬರ್ತಾರೆ ಇದ್ದಾರೆ. ನಮ್ಮಲ್ಲಿ ಆರ್ಥಿಕ ಶ್ರೀಮಂತನೇ ಕೆಲವರಿದೆ, ಆದರೆ ಇಡೀ ಆರ್ಥಿಕತೆ ತಮ್ಮ ಹೃದಯ ಶ್ರೀಮಂತಿಕೆ ಜನರಿದ್ದಾರೆ. ಆದರೆ ಹೃದಯ ಶ್ರೀಮಂತಿಕೆ ಮಾತ್ರನೇ ನಮ್ಮನ್ನು ಬೆಳವಣಿಗೆ ಮಾಡಿಸೋಕೆ ಸಾಧ್ಯ ಆಗಲ್ಲ. ಹಾಗಾಗಿ ತಮ್ಮಲ್ಲಿ ಕೇಳ್ತೀವಿ, ನೀವು ಯಾವುದೊಂದು ರಿಸರ್ವೇಷನ್ ಕೊಡಬೇಡಿ. ನಮ್ಮಲ್ಲಿರುವಂತ ಬಡ ಪ್ರತಿಭಾವಂತ ವಿದ್ಯಾರ್ಥಿಗಳಿಗೆ ಶಿಕ್ಷಣದಲ್ಲಿ ಮೀಸಲಾತಿ ಕೊಡುವಂತ ತಮ್ಮಲ್ಲಿ ಸಮನ್ವಯವಾಗಿ ಪ್ರಾರ್ಥನೆ ಮಾಡ್ತೀವಿ ಮುಖ್ಯಮಂತ್ರಿಗಳೇ. ಅಂತಿಮವಾಗಿ ನಮಗೊಂದು ಪ್ರಾರ್ಥನೆ, ರಾಜಕೀಯ ಕ್ಷೇತ್ರ ಬಹಳ ದೊಡ್ಡದಾಗಿ ಬೆಳೀತಾ ಇದೆ, ಎಲ್ಲರಿಗೂ ಬೆಳೀತಾ ಇದೆ. ಅದಾದ್ರೆ ನಾನು ಕೊಂಡಂತಹ ಒಂದು ಶಕ್ತಿಗೆ ಕಾಟ ತಗೋಬೇಕೆಂದು ಸಹ ರಾಜಕೀಯ ಶಕ್ತಿ ಬೇಕಾಗಿದೆ. ಮೊನ್ನೆ ಮುಖ್ಯಮಂತ್ರಿಗಳಲ್ಲಿ ಈ ಒಂದು ಸಮಯ ಪ್ರಾರ್ಥನೆ ಯಾಕೆ ಮಾಡ್ತಾ ಇದ್ದೇನೆ. ಅದಾದ್ರೆ ಕಳೆದ 2 ವರ್ಷದಿಂದ ನಮ್ಮ ಸಮಾಜ ಒಂದು ಕೆಟ್ಟ ಘಟನೆಗೆ ಸಾಕ್ಷಿಯಾಗ್ಬಿಡ್ತಾನೆ. ಅದನ್ನು ನಾನು ದೂರಾಗಿ ಹೇಳ್ತಾ ಇಲ್ಲ, ನಮ್ಮ ಸಂಕಟನ ತಮ್ಮ ಮುಂದೆ ಹೇಳಿ ಬರ್ತಾ ಇದ್ದೀವಿ. ನಮ್ಮ ಸಮಾಜದಿಂದಲೇ ನಮ್ಮ ಸಮಾಜದ ಬಂಧುಗಳಿಗಾಗಿ ಒಂದು ವಾಸಿ ಹೌಸಿಂಗ್ ಕೋಪರೇಟಿವ್ ಸೊಸೈಟಿ ಅಂತ ಮಾಡಿ ಸುಮಾರು 1,000 ಆದಿವಾಸಿ ಸಮಾಜದ ಮಧ್ಯಮ ವರ್ಗದ ಕುಟುಂಬದವರಿಗೆ ನಿವೇಶನವನ್ನು ನಾವು ಕೊಟ್ಟಿವಿ. ಬಹಳ ಕಡಿಮೆ ಬಂದ ಕೇವಲ 600 ಸ್ಕ್ವೇರ್ ಫೀಟ್ ಕೊಟ್ಟರು. ದುರಂತ ಅನ್ನೋದಾದ್ರೆ 3 ವರ್ಷಗಳಿಂದ ನಮಗೆ ಕಾಟ ಕೊಟ್ಟಿಲ್ಲ ಅನ್ನೋದು ಬಹಳ ನವೀನ ಸಂಗತಿ. ಎಲ್ಲ ಗೊತ್ತನ್ನು ಕೇಳಾಯ್ತು, ಎಲ್ಲಿ ಏನೋದಕ್ಕೆ ಪರಿಹಾರ ಗೊತ್ತಿಲ್ಲ ನಮಗೆ. ಯಾಕೆಂದ್ರೆ ನಮ್ಗೆ ಗೊತ್ತಿಲ್ಲ, ಕಾನೂನು ಬಗ್ಗೆ ಎಲ್ಲ ವ್ಯವಸ್ಥೆನೂ ಮಾಡಿದ್ದೆ ನಾವು. ದಯಮಾಡಿ ಈ ಒಂದು ಸಂದರ್ಭ ಕೇಳುವಷ್ಟೇ, ರಾಜಕೀಯ ಕ್ಷೇತ್ರದಲ್ಲಿ ನಿಮ್ಮ ಜೊತೆಗೆ ನನ್ನನ್ನು ಧರಿಸಿ ನಮ್ಮ ಮಂಜುನಾಥವನ್ನು ಧರಿಸ್ತಾ ಇದ್ದಾರೆ, ತುಂಬಾ ಸಂತೋಷ. ಅವರು ಮಂತ್ರಿಯಾಗಿದ್ದ ಮತ್ತೊಂದು ಕೃಷಿ ಆಗ್ತಾ ಇತ್ತು, ಮುಂದಿನ ಐದನಾಗಿ ಬಂದಂತೆ ಅವನ್ನು ಮಂತ್ರಣೆ ಮಾಡಿ ನಮಗೂ ಸಹ ಮತ್ತಷ್ಟು ಕೆಲವರಿಗೆ ರಾಜಕೀಯ ಕ್ಷೇತ್ರದಲ್ಲಿ ತಾವು ಅವಕಾಶ ಮಾಡಿಕೊಡಿ. ಮುಂದಿನ ಚುನಾವಣೆಗಳಲ್ಲಿ ಕನಿಷ್ಠ 1 ಕ್ಷೇತ್ರದಲ್ಲಿ ಅವಕಾಶ ಮಾಡಿಕೊಡಿ. ಒಳ್ಳೆ ಅಭ್ಯರ್ಥಿಗಳನ್ನ ಕೊಟ್ಟಿದೆ, ಸರ್ಕಾರದಿಂದ ಹಣ ಕೇಳಲ್ಲ, ಪಕ್ಷದಿಂದ ಹಣ ಕೇಳಲ್ಲ, ನೀವು ಕೊಟ್ಟಂತ ಸಿಕ್ಕ ಗಮನಿಸ್ಕೊಂಡಿರುವಂತಹ ಕೆಲಸ ಆಡಳಿತ ಸಮಯದ ಮಾಡುತ್ತೆ ಅಂತ ಈ ಸಂದರ್ಭದಲ್ಲಿ ಹೇಳ್ತಾ ನಾನು. ಈ ಸಂದರ್ಭದಲ್ಲಿ ಸನ್ಮಾನ್ಯ ಮುಖ್ಯಮಂತ್ರಿಗಳಲ್ಲಿ ನಾನು ಮತ್ತೊಮ್ಮೆ ಮಗದನ್ನು ಕೆಳಕರಿಂದ ವಿನಂತಿಸ್ತಾ ನಮ್ಮ ಮನವಿಗೆ ಈ ವೇದಿಕೆಯಲ್ಲಿ ತಾವು ಉತ್ತರ ಕೊಡ್ತೇವೆ ಅಂತ ಭಾವಿಸಿ ತಾವು ಮಾತಾಡೋಕೆ ಮೊದಲನೇದಾಗಿ ಈ ಕಾರ್ಯಕ್ರಮವನ್ನು ಉದ್ಘಾಟನೆ ಮಾಡೋಣ. ದೀಪ ಬೆಳಗುತ್ತೆ ದೇಶ ಬೆಳಗುತ್ತೆ, ಕತ್ಲೇಗುತ್ತೆ ದೇಶ ಬೆಳಗುತ್ತೆ. ಹಾಗಾಗಿ ಮೊನ್ನೆ ಮುಖ್ಯಮಂತ್ರಿಗಳ ದೀಪನ ಬೆಳಗಿ ನಮ್ಮ ಮನವಿಗಳನ್ನು ಬೆಳಗಬೇಕಂತ ಎಲ್ಲರ ಪರವಾಗಿ ಪ್ರಾರ್ಥಿಸ್ತೇನೆ. ಈಗ ಸಮಾರಂಭದ ಉದ್ಘಾಟನೆ. ಸಮಾವೇಶದ ಅಧ್ಯಕ್ಷತೆ ವಹಿಸಿದ್ದಕ್ಕಿಂತ ಕರ್ನಾಟಕ ಆರ್ಯ ವೈಶ್ಯ ಮಹಾಸಭಾದ ಅಧ್ಯಕ್ಷರಾದಂಥ ಶ್ರೀ ರವಿಶಂಕರ್ ಅವರ
ಸಮಾರಂಭದಲ್ಲಿ ಉಪಸ್ಥಿತರಿರತಕ್ಕಂಥ ವಿಧಾನ ಪರಿಷತ್ತಿನ ಸಭಾಪತಿಗಳಾದಂಥ ಶ್ರೀ ಶಂಕರ್ ಮೂರ್ತಿ ಅವರ ನಿಮ್ಮ ಸಮಾಜದವರು ಆದಂಥ ಏಕೈಕ ವಿಧಾನಸಭಾ ಸದಸ್ಯ ಈ ಏಕೈಕ ಹುಣಸೂರು ಶಾಸಕರಾದಂಥ ಶ್ರೀ ಮಂಜುನಾಥ್ ಅವರ ವೇದಿಕೆ ಮೇಲಿರ್ತಕ್ಕಂಥ ಎಲ್ಲ ಆರ್ಯ ವೈಶ್ಯ ಸಮಾಜದ ಪದಾಧಿಕಾರಿಗಳು ಇತರ ಎಲ್ಲ ಮುಖಂಡರುಗಳು ಇಲ್ಲಿ ಆಗಮಿಸಿರ್ತಕ್ಕಂಥ ಆರ್ಯ ವೈಶ್ಯ ಸಮಾಜದ ಎಲ್ಲ ಬಂಧುಗಳ ತಾಯಂದಿರ ಮಾಧ್ಯಮದ ಗೆಳೆಯರು ಈ ಸಮಾವೇಶಕ್ಕೆ ಬರಲೇಬೇಕು ಅಂತೇಳಿ ನಮಗೆ ಒತ್ತಾಯ ಮಾಡಿದವರು ನನ್ನ ಶಂಕರಮೂರ್ತಿ ಮೈಸೂರಿನಲ್ಲಿ ಆರ್ಯ ವೈಶ್ಯ ಜನಾಂಗದ ಸಮಾರಂಭಗಳಲ್ಲಿ ಭಾಗವಹಿಸಿದೆ ನಾಲ್ಕು ಕಾರ್ಯಕ್ರಮದಲ್ಲಿ ಆದರೆ ಈ ತರ ನಿಮ್ಮ ಸಮಾಜದ ಸಮಾವೇಶದಲ್ಲಿ ಮೊದಲನೇ ಬಾರಿ ನಾನು ಭಾಗವಹಿಸಿದೆ. ಸಮಾಜ ಕರ್ನಾಟಕಕ್ಕೆ ಸೀಮಿತವಾಗಿರ್ತಕ್ಕಂಥ ಸಮಾಜ ಅಲ್ಲ, ಇಡೀ ದೇಶದಲ್ಲಿ ವ್ಯಾಪಿಸಿರ್ತಕ್ಕಂಥ ಸಮಾಜ. ನಮ್ಮ ಸಮಾಜ ಜಾತಿ ವ್ಯವಸ್ಥೆ ಮೇಲೆ ವಿಭಜನೆ ಆದಮೇಲೆ, ಯಾಕಂದ್ರೆ ಜಾತಿ ಆಗದೆ ಅವ್ರು ಮಾಡ್ತಿದ್ದಂಥ ವೃತ್ತಿ ಮೇಲೆ, ಏನೇನು ವೃತ್ತಿ ಮಾಡ್ತಿದ್ರು ಅದ್ರ ಮೇಲೆ ಜಾತಿ ಆಯಿತು. ನಾವ್ಯಾರು ಜಾತಿ ಆಗಬೇಕು ಅಂತ ಬಯಸಿದವರು ಅಲ್ಲ, ಏನೂ ಇಲ್ಲ. ಬಹಳ ನೂರಾರು ವರ್ಷಗಳ ಹಿಂದೆ, ಸಾವಿರಾರು ವರ್ಷಗಳ ಹಿಂದೆ ಜಾತಿ ಆಗ್ಬಿಡದೆ. ಅವತ್ತು ಜಾತಿ ಆದದ್ದು ನೀವೆಲ್ಲ ವ್ಯಾಪಾರ ಮಾಡ್ತೀರಿ ಅನ್ನೋ ಕಾರಣಕ್ಕೋಸ್ಕರವಾಗಿ ನಿಮಗೆ ವೈಶ್ಯ ಜನಾಂಗ ಅಂತೇಳಿ ಕರೆಯಲ್ಪಡ್ತು. ನಾಲ್ಕು ಪ್ರಮುಖವಾಗಿ ನಾಲ್ಕು ಜಾತಿ ವಿಂಗಡಣೆ ಆಯಿತು. ಒಂದು ಬ್ರಾಹ್ಮಣರು, ಕ್ಷತ್ರಿಯರು, ವೈಶ್ಯರು, ಆಮೇಲೆ ಬೇರೆ ಕಾರ್ಯಕ್ರಮ ಮಾಡೋರೆಲ್ಲ ಶೂದ್ರರು. ಎಲ್ಲ ಕಾರ್ಯಕ್ರಮ ಮಾಡೋರು ಶೂದ್ರರು. ಹೊರ ಉಳೋದು, ಬಿತ್ತನೆ ಮಾಡೋದು, ಬೇರೆ ಇನ್ನೇನೋ ಮಾಡೋದು, ಬಟ್ಟೆ ಒಗೆಯೋದು, ಬಟ್ಟೆ ತಯಾರು ಮಾಡೋದು, ಚೌರಿ ಕೈ ಕೆಲಸ ಮಾಡೋದು, ಕುರಿ ಕಾಯೋರು, ಎಮ್ಮೆ ಕಾಯೋರು, ದನ ಕಾಯೋರು, ಇವನ್ನೆಲ್ಲ ಶೂದ್ರರು ಅಂದ್ಬಿಟ್ರು. ಹಾಗಾಗಿ ಈ ನಾಲ್ಕು ಸಮಾಜ ನಾಲ್ಕು ವಿಂಗಡಣೆಗಳಾದ ಅದು ಇವತ್ತಿಗೂ ಬೆಳಕು ಬಂದಿದೆ.
ಈ ನಾಲ್ಕು ಪಂಗಡಿಗಳಲ್ಲಿ ಯಾರಿಗಾದರೂ ಲಕ್ಷ್ಮಿ ಒಂದಿದ್ರೆ ಅದು ವೈಶ್ಯರಿಗೆ ಮಾತ್ರ ಅಂತ ಹೇಳ್ತೀವಿ. ಹೌದಲ್ಲ ಅಲ್ಲ, ನಿಮ್ಮನ್ನು ಪಡೆದಿರ್ಬೋದು, ನಾವು ಇಲ್ಲ ಅಂತ ಹೇಳಕ್ ಹೋಗಲ್ಲ. ಎಲ್ಲಾ ಜಾತಿಯಲ್ಲಿ ಪಡೆದಿದ್ದರೆ ನಿಮ್ಮಲ್ಲಿ ಇರ್ಬೋದು. ಹೆಚ್ಚಾಗಿ ನಿಮ್ಮಲ್ಲಿ ಶ್ರೀಮಂತರು ಬಹಳ ಕಡಿಮೆ, ಮಧ್ಯಮವರಿಂದ ಜಾಸ್ತಿ ಇದೆ. ಮತ್ತೆ ನಾನು ಈ ದೇಶದ ಸೋಷಿಯಾಲಜಿ ಓದ್ಕೊಂಡಿದ್ದೀನಿ. ಹಂಗಾಗಿ ಬಡವರು ವೈಶ್ಯ ಜನಾಂಗದಲ್ಲೂ ಇದ್ದಾರೆ. ಎಷ್ಟಿದ್ದಾರೆ ಅಂತ ಗೊತ್ತಿಲ್ಲ ನನಗೆ, ಇದ್ದಾರೆ. ನೀವು ತುಂಬಾ ಇದ್ದಾರೆ ಅಂತೀವಿ, ಅದಕ್ಕೂ ಒಪ್ಕೋತೀನಿ ನಾನು. ಅದು ಹೆಚ್ಚಾಗಿ ಮಧ್ಯಮ ವರ್ಗದವರು ಇದ್ದಾರೆ. ಯಾಕೆಂತಂದ್ರೆ ಅನಾದಿ ಕಾಲದಿಂದ ನೀವು ವ್ಯಾಪಾರ ಕೈಗಾರಿಕೆ ಮಾಡ್ಕೋಬಿಟ್ಟ ಇರೋದ್ರಿಂದ, ಉದ್ಯಮ ಮಾಡ್ಕೋಬಿಟ್ಟ ಇರೋದ್ರಿಂದ ಇದ್ದಾರೆ. ಇತ್ತೀಚೆಗೆ ಎಲ್ರೂ ವ್ಯಾಪಾರ ಮಾಡ್ತಾರೆ, ಎಲ್ಲರೂ ಉದ್ಯಮ ಮಾಡ್ತಾರೆ, ಎಲ್ಲ ಸೇರ್ಕೊಂಡಿದ್ದಾರೆ. ಬರೀ ವೈಶ್ಯರು ಏನು ಮಾಡೋದಿಲ್ಲ. ಆದರೆ ಒಂದೇನಪ್ಪ ಅಂತಂದ್ರೆ, ನೀವು ಯಾರ ಜೊತೆಲೂ ಕೂಡ ದ್ವೇಷದಿಂದ ಇಲ್ಲ, ಎಲ್ಲರ ಜೊತೆಲೂ ಪ್ರೀತಿಯಿಂದ ಇಲ್ಲ. ಯಾವುದೇ ಜಾತಿ ದ್ವೇಷ ಆಗಲಿ ಅಥವಾ ಇನ್ಯಾವುದೇ ದ್ವೇಷ ಆಗಲಿ ಯಾವುದೂ ಇಲ್ಲ. ಎಲ್ಲರೂ ಪ್ರೀತಿಯಿಂದ ಕಾಣ್ತೀರಿ. ಅದು ಮನುಷ್ಯನಿಗಿರಬೇಕಾದಂತ ಮೂಲ ಗುಣ, ಅತ್ಯಂತ ಅವಶ್ಯಕವಾಗಿರಬೇಕಾದಂತ ಗುಣ. ಮನುಷ್ಯ ಮನುಷ್ಯನನ್ನ ಪ್ರೀತಿಸ್ಬೇಕು, ಇನ್ನೊಬ್ಬರನ್ನ ಪ್ರಾಣಿಗಳ ತರ ಕಾಣದಾಗ್ಲಿ, ಅಸ್ಪೃಶ್ಯರನ್ನಾಗಿ ಕಾಣ್ತಕ್ಕಂಥದ್ದಾಗ್ಲಿ ಇರಬಾರ್ದು. ನಾವೆಲ್ಲ ಮನುಷ್ಯರು, ಮನುಷ್ಯರಾಗಿ ಬರುತ್ತಕ್ಕಂಥದ್ದನ್ನ ಕಲ್ತಿರಬೇಕು. ಅದು ಮೊದಲಿಂದಲೂ ಕೂಡ ಈ ಗುಣವನ್ನ ಬೆಳೆಸಿಕೊ ಬಂದಿದ್ದೀರಿ. ಅದಕ್ಕೋಸ್ಕರವಾಗಿ ನಿಮಗೆ ಅಭಿನಂದನೆಗಳನ್ನ ಹೇಳಲಿಕ್ಕೆ ಬಯಸ್ತೀನಿ. ಆಗ ಹೆಚ್ಚಾಗಿ ಈ ಚಿನ್ನ ಬೆಳ್ಳಿ ವಜ್ರ ವೈಢೂರ್ಯ ಇವೆಲ್ಲ ವ್ಯಾಪಾರ ಮಾಡ್ತಿದ್ರು ನೀವೈತದ್ದು. ನಾವೆಲ್ಲ ಮದುವೆಗಳು ಮಾಡಬೇಕಾದ್ರೆ ಶೆಟ್ ಅಂಗಡಿಗಳನ್ನ ಹುಡುಕಿ ಹೋಗಿ ನಾವು. ನಮಗೂ ಒಬ್ಬರು ಶೆಟ್ಟರು ಮೈಸೂರಿನಲ್ಲಿ ರೆಗ್ಯುಲರ್ ಆಗಿ ಒಡವೆ ಮಾಡ್ಕೊಡ್ತೀವಿ. ನಮ್ಮಲ್ಲಿ ಮದುವೆ ಆದಾಗ ಎಲ್ಲ ಒಬ್ಬರು ಮನೆಗೆ ಹೋಗ್ತಾ ಇದ್ದೆ ನಾವು. ಆದ್ರೆ ನಮ್ಮೂರಿನ ಆಸ್ತಿನೂ ಕೂಡ ಇತ್ತು. ಈ ಪಾಪ ನೀವು ಹೇಳಿದ್ರಲ್ಲ, ಯಾವ ಅಂತಂದ್ರೆ ಬಂದ್ಮೇಲೆ ಉಳುವವನೇ ಒಡೆಯುವ ಅಂತ ಆದ್ಮೇಲೆ ಭೂಮಿ ಎಲ್ಲ ಹೋಗ್ಬಿಟ್ಟಿದೆ, ಉಳುವಾರವನ್ನು ಕಟ್ಟಬಿಟ್ಟಿದೆ. ನೀವೆಲ್ಲ ಭೂಮಿ ಕಳ್ಕೊಂಡಿದ್ದೀರಿ, ಯಾರು ಭೂಮಿ ಒಡೆಯೋ ಇಲ್ಲ. ಬಹಳ ಅಪರೂಪ ಇರೋದು. ಮಂದಿನ ಹತ್ರ ನಿಮ್ಗೇನೋ ಸ್ವಲ್ಪ ಇರ್ಬೇಕಲ್ಲ. ಅದು ಇತ್ತೀಚೆಗೆ ಮಾಡಿರೋದು. ಅವನು ರಿಯಲ್ ಎಸ್ಟೇಟ್ ಬಿಸ್ನೆಸ್ ಮಾಡ್ತಾ ಇದ್ದ, ಹಂಗಾಗಿ ಸ್ವಲ್ಪ ಮಾಡಿದ. ನಾವೆಲ್ಲ ತಮಾಷೆಗೆ ಹೇಳ್ತಾ ಇದ್ರು, ಯಾರು ಸೀರಿಯಸ್ ತಗೊಳಕ್ ಹೋಗ್ಬಾರ್ದು. ತಮಾಷೆಗೆ ಹೇಳಿದ್ರು ಕೂಡ ಸತ್ಯ ಹೇಳ್ತಾ ಇದ್ದೀನಿ ಅಷ್ಟೇ. ಯಾವುದೇ ದುರುದ್ದೇಶ ಇರೋದಿಲ್ಲ. ಅದರಿಂದ ಈಗ ಜಮೀನುಗಳು ಯಾರಿಗೂ ಇಲ್ಲ. ಮತ್ತು ದೊಡ್ಡ ಬಿಸ್ನೆಸ್ ಮಾಡೋರು, ದೊಡ್ಡ ಕೈಗಾರಿಕೋದ್ಯಮಿಗಳಾಗಿರೋರು ಬಹಳ ಕಡಿಮೆ, ಬಹಳ ಕಡಿಮೆ. ಆದರೆ ಒಂದು ಮಾತ್ರ, ಈ ದೇಶ ಯಾವಾಗಲೂ ಕೂಡ ಸ್ಮರಿಸ್ಕೊಳ್ತಕ್ಕಂಥ ಒಂದು ದೊಡ್ಡ ಕೊಡುಗೆಯನ್ನ ದೇಶಕ್ಕೆ ಕೊಟ್ಟಿದ್ದೀರಿ, ಸಮಾಜಕ್ಕೆ ಕೊಟ್ಟಿದ್ದೀರಿ. ಅದೇನು ಹೇಳಿ, ಮಹಾತ್ಮ ಗಾಂಧೀಜಿ. ಯಾಕಂದ್ರೆ ಉತ್ತರ ಭಾರತದಲ್ಲಿ
ಮತ್ತು ಭಾರತದಲ್ಲಿ ಬಲಿಯಾ ಬಲಿಯಾ ಅಂತ ಕರೀತಾರೆ ನಿಮಗೆ. ಉತ್ತರ ಭಾರತದಲ್ಲಿ ಅಲ್ಲಿ ಬಿಸ್ನೆಸ್ ಮಾಡೋರನ್ನೆಲ್ಲ ಬಲಿಯಾ ಸಮಾಜದವರು ಅಂತ ಕರೀತಾರೆ. ಈ ರಾಮಕೃಷ್ಣ ಲೋಶಿ ಅವರಿದ್ರಲ್ಲ, ಅವರು ಕೂಡ ನಿಮ್ಮವರೇ, ವೈಶ್ಯ ಜನಾಂಗದವರು. ರಾಮಕೃಷ್ಣ ಲೋಹಿಯ ಶಂಕರಮೂರ್ತಿಯವರೇ, ಲೋಹಿ ಅಂತ ಹೆಸರು ಬಂದಿದೆ ಅಂತ ಗೊತ್ತು ನಿಮಗೆ? ಕಬ್ಬಿನ ವ್ಯಾಪಾರ ಮಾಡಿದ್ರು ಅಂತ ಲೋಹಿ ಅಂತ ಬಂದದ್ದು. ಲೋಹದ ವ್ಯಾಪಾರ ಮಾಡ್ತಾ ಇದ್ರು, ಲೋಹ ಆ ಲೋಹದ ವ್ಯಾಪಾರ ಮಾಡ್ತಿದ್ರು ಅವ್ರ ಮನೆಯವರು, ಅದಕ್ಕೆ ಲೋಹಿಯ ಅಂತ ಆಯ್ತು. ಬಹುಶಃ ಭಾರತದ ಇತಿಹಾಸದಲ್ಲಿ ಅದರಲ್ಲೂ ಸಾಮಾಜಿಕ ರಾಜಕೀಯ ಕ್ಷೇತ್ರದಲ್ಲಿ ಇವರಿಬ್ಬರು ನಕ್ಷತ್ರಗಳು ಅಂತಕ್ಕಂಥದ್ದನ್ನ ಹೇಳಲಿಕ್ಕೆ ಬಯಸ್ತೇನೆ. ಮಹಾತ್ಮ ಗಾಂಧೀಜಿ, ರಾಮಕೃಷ್ಣ ಲೋಹಿ, ರಾಮ್ ಮನೋಹರ್ ಲೋಹಿಯಾ, ಸೋಷಲಿಸ್ಟ್ ಪಾರ್ಟಿ ಮಾಡಿದ್ದು ಅತ್ಯಂತ ಮೇಧಾವಿ ರಾಜಕಾರಣಿ ಆಗಿದ್ದರು ಲೋಹಿಯಾ ಅವರು. ಸೊ ಅಂತ ಒಂದು ದೊಡ್ಡ ಕೊಡುಗೆಯನ್ನು ಕೊಟ್ಟಂತ ಸಮಾಜ ಆರ್ಯ ವೈಶ್ಯ ಸಮಾಜ ಅಂತೇಳಿ ನೀವು ಹೆಮ್ಮೆ ಪಟ್ಟಿದ್ರು. ಮತ್ತೆ ಅವರೆಲ್ಲರೂ ಕೂಡ ನಿಮಗೆ ಸ್ಫೂರ್ತಿಯಾಗಿದೆ. ಮಹಾತ್ಮ ಗಾಂಧೀಜಿ ಒಂದು ವೇಳೆ ಈ ದೇಶದಲ್ಲಿ ಅವರು ಈ ದೇಶದ ಸ್ವಾತಂತ್ರ್ಯ ಹೋರಾಟದ ನಾಯಕತ್ವ ವಹಿಸ್ತೇವಾಗಿದ್ದರೆ ಈ ದೇಶಕ್ಕೆ ಸ್ವಾತಂತ್ರ್ಯ ಸಿಕ್ಕಿತ್ತು ಹೇಳಕ್ಕಾಗಲಿಲ್ಲ. ಅವರು ನಾಯಕತ್ವ ವಹಿಸಿದ್ರಿಂದ ಈ ದೇಶಕ್ಕೆ ಸ್ವಾತಂತ್ರ್ಯ ಸಿಗಲಿಕ್ಕೆ ಸಾಧ್ಯ ಅಂತ ದೊಡ್ಡ ನಾಯಕನನ್ನ ಮಹಾತ್ಮನನ್ನ ಕೊಟ್ಟಂತ ಸಮಾಜ ಅಂತೇಳಿ ನಾನು ಸ್ಮರಿಸಿಕೊಳ್ಳಲಿಕ್ಕೆ ಬಯಸ್ತಾ ಇದ್ದೇನೆ. ನೀವು ಈಗ ನಿಮ್ಮ ಸಂಘಟನೆ ಆಗಿ ಸುಮಾರು 100 ವರ್ಷಗಳಿಗೂ ಹೆಚ್ಚಾಗಿದೆ. 1908 ಇಸ್ವಿನಲ್ಲೇ ಸಂಘಟನೆ ಪ್ರಾರಂಭ ಆಗಿದೆ. ಇತ್ತೀಚೆಗೆ ಆರ್ಯ ವೈಶ್ಯ ಮಹಾಸಭಾ ಆಗಿರೋದು 71 ಇತ್ತೀಚೆಗೆ ಅಲ್ಲ ಏನು ರವಿಶಂಕರ್ ಅದಾಗಿ ಆಯ್ತು. ಆಮೇಲೆ ಆರ್ಯ ವೈಶ್ಯ ಮಹಾಸಭಾ ಆಯ್ತು, ಬೇರೆ ಹೆಸರು ಇತ್ತು ಅದಕ್ಕೆ ಹಿಂದೆ ಗೊತ್ತಾರು. ಮೈಸೂರು ಸಂಸ್ಥಾನದಲ್ಲಿ ಬೇರೆ ಹೆಸರು ಇತ್ತು ಆಗ. ಆಮೇಲೆ 71 ಆರ್ಯ ವೈಶ್ಯ ಮಹಾಸಭಾ ಆದದ್ದು. ನೀನು ತಿಳ್ಕೊಳಕ್ಕೆ ಹೋಗಿಲ್ಲ ನಿನಗೇನೆ. ಆರ್ಯ ವೈಶ್ಯ ಮಹಾಸಭಾ ಹೆಂಗ್ ನಡೆದ್ಬಿಟ್ಟು ಅಂತ ತಿಳ್ಕೊಬೇಕು. ಅವತ್ತು ಯಾರು 2008 ಯಾರು ಮಾಡಿದ್ರು ಅವ್ರ ಹೆಸರನ್ನ ಮರ್ತೋಗ್ಬಿಡೋದು, ಅವ್ರನ್ನ ನೀವು ನೆನಪು ಮಾಡ್ಕೋಬೇಕು. ಚಂಗಯ್ಯ ಶೆಟ್ಟಿ, ಚಂಗಯ್ಯ ಶ್ರೇಷ್ಠಿ, ಈಗ ಶತ್ರ ಆಗ್ಬಿಟ್ಟು ಮೊದಲ ಶ್ರೇಷ್ಠಿ ಅಂತ ಕರೀತಾ ಇದ್ರು, ಶ್ರೇಷ್ಠಿಗಳು ಅಂತ ಕರೀತಾ ಇದ್ರು ಅಲ್ವಾ. ಈಗ ಶತ್ರು ಆಗ್ಬಿಟ್ಟದೆ, ಮೊದಲ ಶ್ರೇಷ್ಠಿಗಳು. ಈಗ ಏನು ನಮ್ಮ ಮಂಜುನಾಥ ಶ್ರೇಷ್ಠಿ ಅಂತ ಇಟ್ಕೋಬೇಕಾಯ್ತು, ಈಗ ಮಂಜುನಾಥ ಆಗ್ಬಿಡೋಣ. ಶಂಕರಮೂರ್ತಿಯವರು ಶಂಕರ ಶಂಕರಮೂರ್ತಿ ಶ್ರೇಷ್ಠಿ ಅಂತ ಇಟ್ಕೋಬೇಕಾಗಿತ್ತು, ಬರೀ ಶಂಕರಮೂರ್ತಿ ಆಗ್ಬಿಟ್ಟಿದೆ. ಮೊದಲು ಹಂಗಿತ್ತು ಆ ಥರ. ಸೊ ಅದೇನೋ ಇಲ್ಲಿ ನಿಮ್ಮದು ಸಮಾಜಕ್ಕೆ ದೊಡ್ಡ ಕೊಡುಗೆ ಇದೆ, ಇಲ್ಲ ಅಂತ ಯಾರು ಹೇಳಕ್ಕಾಗಲ್ಲ. ಪ್ರತಿಯೊಬ್ಬರು ಕೂಡ ಸಮಾಜಕ್ಕೆ ತಮ್ಮ ತಮ್ಮ ಕೊಡುಗೆಯನ್ನು ಕೊಟ್ಟಿದ್ದಾರೆ, ಬೇರೆ ಬೇರೆ ರೂಪದಲ್ಲಿ ಕೊಟ್ಟಿದ್ದಾರೆ. ಕಸ ಗುಡಿಸೋನಿಂದ ಹಿಡಿದು ಕ್ಷತ್ರಿಯರವರು ಬ್ರಾಹ್ಮಣರವರಿಗೂ ಕೂಡ ಅವರವ್ರದೇ ಆದಂಥ ಕಸುಬುಗಳ ಮೂಲಕ ಅವರು ಸಮಾಜಕ್ಕೆ ಕೊಡುಗೆಯನ್ನು ಕೊಡ್ತಾ ಬಂದಿದ್ದಾರೆ. ನಾವು ಎಲ್ಲ ಜನ ಯಾವುದೇ ಜಾತಿಗೆ ಸೇರಿರಲಿ ಅವಕಾಶಗಳಿಂದ ವಂಚಿತರಾಗಿರ್ತಕ್ಕಂಥ ಜನ ಇದ್ದಾರಲ್ಲ, ಅವ್ರು ಯಾವ ಜಾತಿಗಾರ ಸೇರಿರ್ಬೋದು, ಯಾವುದೇ ಧರ್ಮಕ್ಕೆ ಸೇರಿರ್ಬೋದು, ಇಂಥ ಧರ್ಮ ಇಂಥ ಜಾತಿ ಇಲ್ಲ.
ಅವ್ರಿಗೆಲ್ಲರಿಗೂ ಕೂಡ ಅವಕಾಶ ಸಿಗಬೇಕು ಅನ್ನೋದೇ ನಮ್ಮ ಆಸೆ ಅಷ್ಟೆ. ಅವ್ರು ಯಾರೋ ವಯಸ್ಸರಿರ್ಬೋದು, ಬ್ರಾಹ್ಮಣರಿರ್ಬೋದು, ಕ್ಷತ್ರಿಯರಿರ್ಬೋದು, ಶೂದ್ರರಿರ್ಬೋದು, ಸ್ವಲ್ಪ ಹೆಚ್ಚು ಶೋಷಣೆಗೆ ಒಳಪಟ್ಟಿರ್ತಕ್ಕಂಥವ್ರ ಬಗ್ಗೆ ಹೆಚ್ಚು ಕಾಳಜಿ ವಹಿಸ್ಬೇಕಾಗ್ತದೆ. ಅದು ಮಗನಲ್ಲಿ ಯಾರು ಮಕ್ಕಳು ವೀಕ್ ಆಗಿದ್ದಾರೆ ಅವ್ರ ಸ್ವಲ್ಪ ಹೆಚ್ಚು ಗಮನ ಕೊಡ್ತೀವಿ. ಹೌದಲ್ಲ, ಹಂಗೆ ಸಮಾಜದಲ್ಲಿ ಯಾರು ದುರ್ಬಲರಾಗಿದ್ದಾರೆ ಅವ್ರು ಸ್ವಲ್ಪ ಹೆಚ್ಚು ಕಾಳಜಿ ಕೊಡಬೇಕು. ಅವ್ರಿಗೆ ಹೆಚ್ಚಾಗಿ ಹಾಲು ಮೊಟ್ಟೆ, ನೀವೇನು ಮೊಟ್ಟೆ ಗಿಟ್ಟು ತಿನ್ನೋದಿಲ್ಲ, ಬಾಳೆಹಣ್ಣು ತರಕಾರಿ ಇದನ್ನ ಹಣ್ಣು ತರಕಾರಿ ಕೊಡೋದು, ಇವೆಲ್ಲ ವೆಜಿಟೇರಿಯನ್ಸ್ ಹೆಚ್ಚಾಗಿ 90% ಅಂತ ಹೇಳಕ್ ಬಂದ್ಬಿಡಿ. ಅಲ್ಲಿ ಇಲ್ಲಿ ಒಬ್ಬರಿದ್ದಾರೆ ಪಾಪ, ನಾನು ಎಲ್ಲಿ ಬರ್ತೀವಿ ಅಂದ್ರೆ 99% ವೆಜಿಟೇರಿಯನ್ಸ್. ಇಲ್ಲ ಆಯ್ತು, 100 ಅಂತ ಅನ್ಕೊಳ್ಳಿ, ನಮ್ಗೇನಾಗ್ಬೇಕು, ನೀವು 100 ಅಂದ್ರೆ 100 ನಂದಿ ಅಂತ ಹೇಳಿ. ನನ್ನ ಜೊತೆಲಿ ಒಬ್ರು ಇಬ್ರು ತಿಂದಿದಾರಲ್ಲ, ಅದಕ್ಕೋಸ್ಕರ ಹೇಳಿದೆ ನಾನು. ನಾನೆಲ್ಲ ನನ್ನ ಮೊದಲೇ ಹೇಳಿದ್ರು, ಎಲ್ಲ ತಮಾಷೆ ಮಾತಾಡ್ತಾ ಇದ್ದೀನಿ, ಯಾರು ಸೀರೆ ಸತ್ತಗಳ ಹೋಗ್ಬಾರ್ದು. ಸೀನಿಯರ್ ವೆಜಿಟೇರಿಯನ್ಸ್ ಕೂತ್ಕೊಳ್ಳೋಣ, ಯಾಕೆ ನಿಂತಿದ್ದೀರಿ? ಹಾಗಾಗಿ ಆರ್ಯ ವೈಶ್ಯ ಜನಾಂಗದವರು ಸಮಾಜಕ್ಕೆ ದೊಡ್ಡ ಕೊಡುಗೆ ಕೊಡ್ತಾ ಬಂದಿದ್ದಾರೆ. ಒಂದು ಕಾಲದಲ್ಲಿ ತೆರಿಗೆ ಕೊಟ್ಟಿದ್ದಾರೆ ನೀವು, ಯಾಕಂದ್ರೆ ನೀವೇ ಬಿಸ್ನೆಸ್ ಮಾಡ್ತಾ ಇದ್ದಾರೆ. ಅವ್ರು ಬಿಟ್ಟರೆ, ನೀವು ಬಿಟ್ಟರೆ ರೈತರು ಅದು ಬೂಂದ ಭೂಖಂಡ ಯಾಕೆ ಕೊಡ್ತೀರಿ? ಅದ್ರ ಕಾಲದಲ್ಲಿ ರೈತರು ಮಾತ್ರ ಭೂಖಂಡ ಯಾಕೆ ಕೊಡ್ತಾ ಇದ್ದವರು? ಆಮೇಲೆ ನೀವು ತೆರಿಗೆ ಕೊಡ್ತಾ ಇದ್ದೀರಿ ವ್ಯಾಪಾರ ಮಾಡೋರು, ಇದೇ ಆದಾಯ ಮೂಲ ಆಗ ಆ ಕಾಲದಲ್ಲಿ. ಈಗಿರೋ ಥರ ತೆರಿಗೆಗಳು ಆಗಲ್ಲ, ಆ ಕಾಲದಲ್ಲಿ ಇರಲಿಲ್ಲ. ಸರ್ವಿಸ್ ಟ್ಯಾಕ್ಸು, ಎಕ್ಸೈಸ್ ಡ್ಯೂಟಿ, ಕಾರ್ಪೊರೇಟ್ ಟ್ಯಾಕ್ಸು, ಇನ್ಕಮ್ ಟ್ಯಾಕ್ಸು ಈ ಥರದ್ದೆಲ್ಲ ಇರಲಿಲ್ಲ ಆ ಕಾಲದಲ್ಲಿ. ರಾಜರುಗಳು ತೆರಿಗೆ ವಸೂಲು ಮಾಡ್ತಿದ್ದಾರೆ ಆ ಕಾಲದಲ್ಲಿ. ರಾಜರುಗಳಿಗೆ ತೆರಿಗೆ ಕೊಡ್ತಾ ಇದ್ರು, ರಾಜರು ದೇಶ ನೋಡ್ಕೊತಾ ಇದ್ರು, ಅವರವರ ಸಂಸ್ಥಾನಗಳು ನೋಡ್ಕೊತಾ ಇದ್ರು. ಆದರೆ ಈಗ ಹಂಗಿರ ಪ್ರಜಾಪ್ರಭುತ್ವ ಬಂದ್ಬಿಡುತ್ತೆ. ಗಾಂಧೀಜಿಯವರು ಸ್ವಾತಂತ್ರ್ಯ ತಂದು ಕೊಟ್ಟಮೇಲೆ ನಮ್ಮ ದೇಶಕ್ಕೆ ಪ್ರಜಾಪ್ರಭುತ್ವ ಬಂದಿದೆ. ಈ ಪ್ರಜಾಪ್ರಭುತ್ವ ವ್ಯವಸ್ಥೆ ಅಂದರೆ ಪ್ರಜೆಗಳೇ ಯಜಮಾನರುಗಳು, ನಾವಲ್ಲ, ನಾವು ನಿಮ್ಮ ಪ್ರತಿನಿಧಿಗಳು ಅಷ್ಟೇನೆ. ಶಂಕರ್ ಮೂರ್ತಿಯವರು ಜನರ ಪ್ರತಿನಿಧಿ, ನಾನು ಜನರ ಪ್ರತಿನಿಧಿ, ಮಂಜುನಾಥ ಜನರ ಪ್ರತಿನಿಧಿ, ನಾವೆಲ್ಲ ಜನಪ್ರತಿನಿಧಿಗಳು. ಸರ್ಕಾರ ಅಂತಂದ್ರೆ ಜನಗಳ ಟ್ರಸ್ಟ್ ಅದು, ನಾವೆಲ್ಲ ಟ್ರಸ್ಟಿಗಳು ಅಷ್ಟೇನೆ. ಹಂಗಾಗಿ ಈ ವ್ಯಕ್ತಿಯ ವ್ಯವಸ್ಥೆನೇ ಬೇರೆ. ಸೊ ಅದರಿಂದ ಸಮಾಜಕ್ಕೆ ನಿಮ್ಮ ಕೊಡುಗೆ ಅಪಾರವಾಗಿದೆ. ನಿಮ್ಮ ರವಿಶಂಕರ್ ಹೇಳಿದ್ರಲ್ಲ, ಸರ್ಕಾರ ನಡೀಬೇಕು ಆ ಕಾಲದಲ್ಲಿ ನಡೀಬೇಕಾದ್ರೆ ನಾವು ಭಾಳ ಕೊಡುಗೆ ಕೊಟ್ಟಿದ್ದೀವಿ ಅಂತ, ಅದೆಲ್ಲ ನಿಜ, ಅದೆಲ್ಲ ಒಪ್ಪಿಕೊಳ್ಬೇಕಾಗ್ತದೆ. ತೆರಿಗೆ ಅಂತ ಕೊಟ್ಟಿಗೆ ಬಂದಿದ್ದೀವಿ, ಈಗಲೂ ಕೊಡ್ತಾ ಇದ್ದೀರಿ, ಈಗಲೂ ವ್ಯಾಪಾರ ಮಾಡೋರೆಲ್ಲ ಕೊಡ್ತಾ ಇದ್ದಾರೆ. ವ್ಯಾಪಾರ ಈಗಲೂ ಭಾಳ ಜನ ಮಾಡ್ತಾ ಇದ್ದಾರೆ. ಈಗ ಭಾಳ ದೊಡ್ಡ ವ್ಯಾಪಾರ ಇಲ್ಲದೆ ಇರ್ಬೋದು, ಮಧ್ಯಮ ವ್ಯಾಪಾರಗಳನ್ನೆಲ್ಲ ಭಾಳ ಜನ ಮಾಡ್ತಾ ಇದ್ದಾರೆ. ನನಗೆ ಶೆಟ್ಟಿ ಮನೆಯಲ್ಲಿ ಭಾಳ, ಮೈಸೂರಿನಲ್ಲಿ ಹೋಗ್ತಾ ಇರ್ತಿದ್ದೆ ನಾನು ಯಾವಾಗಲೂ ನಮ್ಮ ಅಪ್ಪನ ಜೊತೆ. ಆಗೆಲ್ಲ ತಿಂಡಿ ಗಿಂಡಿ ಕೊಡೋದು ಭಾಳ ಊರಿನಾಗೆಲ್ಲ ನಮಗೆ. ನಾನು ದುಡ್ಡಿಗಿಂಡಿ ಇಲ್ಲದೆ ಹೋದ್ರೆ ಓದುವಾಗ ಮೈಸೂರಿನಲ್ಲಿ ಶೆಟ್ಟಿ ಮನೆಯಲ್ಲಿ ಹೋಗಿ ಈಸ್ಕೊಳಕ್ಕೆ ಹೇಳಿ ನಮ್ಮ ಅಪ್ಪ ಹೋಗ್ಬಿಡಿ, ಅಲ್ಲಿ ಹೋಗಿ ಈಸ್ಕೊತಿದ್ದೆ. ಅಲ್ಲಿ ಹೋದಾಗೆಲ್ಲ ನನಗೆ ರವೆ ಉಂಡೆ, ಕೋಲ್ ಬೆಳೆ, ಚಕ್ಲಿ ಇವೆಲ್ಲ ಕೊಡೋದೇ ಅದು. ಸ್ವಲ್ಪ ಚೆನ್ನಾಗಿ ನೋಡ್ಕೊಳ್ಳೋದು ಹೋದಾಗೆಲ್ಲ ಕುಳ್ಳಿಸಿ ಅಲ್ಲಿ ಹೆಣ್ಮಕ್ಳು ಈ ಥರ ತಿಂಡಿಯೆಲ್ಲ ಕೊಡೋದು ನಮ್ಗೆ. ಸೊ ನಿಮಗೆ ಆ ಸೌಜನ್ಯನೂ ಕೂಡ ಭಾಳ ಇದೆ, ಬಂದವರಿಗೆ ಉಪಚರಿಸೋದು ಮಾಡೋದು ಈ ಸೌಜನ್ಯನೂ ಕೂಡ ಇರ್ತಕ್ಕಂಥ ಜನ. ಇನ್ನು ನಿಮಗೆ ಎಲ್ಲ ಸಾಮಾಜಿಕ ಜವಾಬ್ದಾರಿಗಳು ಕೂಡ ಭಾಳ ವರ್ಷಗಳಿಂದ ನಿರ್ವಹಿಸ್ಕೊಂಡು ಬಂದಿದ್ದೀರಿ.
ಈಗ ಬಹಳ ಮುಖ್ಯವಾಗಿ ನನಗೆ ಇಲ್ಲಿ ಮನವಿನಲ್ಲಿ ಹೇಳಿದರೆ ಶಂಕರಮೂರ್ತಿಯವರು ಮಂಜುನಾಥ್ ನನಗೆ ಬಹಳ ಒತ್ತಡ ಹಾಕಿದ್ದಾರೆ. ಅದು 58 ಕೂಡ ಆರ್ಯ ವೈಶ್ಯ ಅಂತ ಇತ್ತು ನಮ್ದು, ಅದು ವೈಶ್ಯ ಹೋಗ್ಬಿಟ್ಟು ಆರ್ಯ ಆಗ್ಬಿಟ್ಟದೆ, ಆರ್ಯ ವೈಶ್ಯ ಅಂತ ಬರಬೇಕು ನಮಗೆ. ಅದರಿಂದ ಇನ್ಕಮ್ ಟ್ಯಾಕ್ಸ್ಗಳಿಗೆ, ಆಮೇಲೆ ಸರ್ಟಿಫಿಕೇಟ್ ಇನ್ಕಮ್ ಸರ್ಟಿಫಿಕೇಟ್ಗಳಿಗೆ ಮತ್ತು ಬೇರೆ ಬೇರೆ ದಾಖಲಾತಿ ಮಾಡ್ಕೊಳ್ಳಿಕ್ಕೆ ಬಹಳ ತೊಂದರೆ ಆಗಿದೆ ಅಂತಕ್ಕಂಥ ಮಾತನ್ನ ಹೇಳಿದ್ದಾರೆ. ನಾನು ಈಗಾಗಲೇ ಶಂಕರಮೂರ್ತಿಯವರು ಕೊಟ್ಟಂಥ ಪತ್ರದ ಮೇಲೆ ಬರೆದು ಅದು ಪ್ರಾಸೆಸ್ ಆಗಿ ಚೀಫ್ ಸೆಕ್ರೆಟರಿ ಹತ್ರ ಬಂದಿದೆ. ಮುಂದಿನ ಕ್ಯಾಬಿನೆಟ್ನಲ್ಲಿ ಅದನ್ನು ತರಿಸಿ ಏನೀಗ ವೈಶ್ಯ ಅಂತ ಇದೆ, ಆರ್ಯ ಅಂತ, ಆರ್ಯ ವೈಶ್ಯ ಏನು ಹಿಂಗಂದು ಜಾಡ ಹಾಕ್ಲಿಲ್ಲಪ್ಪ ಹಿಂಗಂತ ಏನೋ ಬೆಳ ಗಿಡ ಅಂದ್ಬಿಟ್ಟಿ ಅಂತ. ಅದರಿಂದ ಅದನ್ನ ಸೇರಿಸ್ತಕ್ಕಂಥದ್ದನ್ನ ಮಾಡ್ಕೊಡುತ್ತೇನೆ ಅಂತಕ್ಕಂಥ ಮಾತು. ಓಕೆ, ಆಮೇಲೆ ಇನ್ನೊಂದು ಬೇಡಿಕೆ ಏನು ಅಂತಂದ್ರೆ, ನಮ್ಮದು ವೈಶ್ಯ ಅಕಾಡೆಮಿ ಇದೆ, ಎರಡು ಒಂದೇ ಬಿಡಪ್ಪ. ವಾಸವಿ ಅಂದ್ರೆ ವೈಶ್ಯ ಅಂದ್ರೆ ಆಯ್ತು, ವಾಸವಿ ಅಕಾಡೆಮಿ ಇದೆ, ಅದಕ್ಕೆ ದುಡ್ಡು ಕೊಡಬೇಕು ಅಂತ ಹೇಳಿದ್ದಾರೆ. ಅದಕ್ಕೆ ಕೊಡ್ತೀನಿ, ನೀವು ಕೇಳಿದಷ್ಟು ಕೊಡಲ್ಲ. ಆಯ್ತು ಕೊಡ್ತೀನಿ, ಅದನ್ನು ಎಷ್ಟು ಕೊಡ್ತೀನಿ ಅಂತ ಇಲ್ಲಿ ಘೋಷಣೆ ಮಾಡಲ್ಲ, ಕೊಡ್ತೀನಿ. ಆಮೇಲೆ ಜಾಗ ಕೇಳಿದರೆ ಜಾಗನೇ ಕೊಡೋಣ. ಯಾರೇ ಸಮಾಜದ ಕೆಲಸ ಮಾಡಲಿಕ್ಕೆ ಜಾಗ ಕೇಳಿದ್ರೆ ಜಾಗ ಕೊಡ್ತೀವಿ. ಆಗ್ಬೋದಲ್ಲ. ಆಮೇಲೆ ನನಗೆ ರವಿಶಂಕರ್ ನೀವೇ ಮುಖ್ಯಮಂತ್ರಿ ಆಗಿ ಬರಬೇಕು ಅಂತ ಹೇಳಿದರೆ ಅವರಿಗೆ ಧನ್ಯವಾದಗಳು. ನಿಮ್ಗೆ ಅದೇ ಅಭಿಪ್ರಾಯ ಇದೆಯಾ? ನಿಮಗೆ ಅಭಿನಂದನೆಗಳು, ನಿಮಗೆ ಶಂಕರಮೂರ್ತಿ ಅವರು ಅದು ಹೇಳೋದಿಲ್ಲ, ಅವ್ರಿಗೂ ಅಭಿನಂದನೆಗಳು. ಇಷ್ಟು ವಿಚಾರಗಳನ್ನ ಪ್ರಸ್ತಾಪ ಮಾಡಿ ನನಗೆ ಬೆಂಗಳೂರು ನಗರದಲ್ಲಿ ಫ್ರೀಡಮ್ ಪಾರ್ಕ್ನಲ್ಲಿ ಹೇಳಿದ್ರು ರವಿಶಂಕರ್ ಅವರು, ನಾವು ಸ್ವಾತಂತ್ರ್ಯ ಹೋರಾಟದ ಸಂಕಟ ನಾಯಕನನ್ನು ಕೊಟ್ಟಿದ್ದೋ ಇಲ್ಲಿ ನಮಗೆ ಶರ್ಮನೆ ಅಲ್ಲಿ ಮಾಡಬೇಕಾಗಿತ್ತು ಅರಮನೆ, ಇದರಲ್ಲಿ ಫಂಕ್ಷನ್ನು ಇಲ್ಲಿ ಶರ್ಮನೆ ಇರ್ತಕ್ಕಂಥ ಜಾಗದಲ್ಲಿ ಅಂತ. ಈಗ ಶರ್ಮನೆ ಇಲ್ಲ, ಅದು ಹೊರಟೋಯ್ತು ಬಹಳ ದಿನದಲ್ಲಿ. ಈಗ ಫ್ರೀಡಮ್ ಪಾರ್ಕ್, ಫ್ರೀಡಮ್ ಪಾರ್ಕ್, ನೀವು ಫ್ರೀಡಮ್ ಪಾರ್ಕ್ನಲ್ಲಿ ಗಾಂಧೀಜಿ ತಂದುಕೊಂಡಿರ್ತಕ್ಕಂಥ ಫ್ರೀಡಮ್ ಇರ್ತಕ್ಕಂಥ ಜಾಗದಲ್ಲಿ ಮಾಡ್ತಾ ಇದ್ದೀವಿ. ಈ ಸಮಾವೇಶದಲ್ಲಿ ಅತ್ಯಂತ ಸಂತೋಷದಿಂದ ಭಾಗಿಯಾಗಿ ನನಗೆ ಅವಕಾಶ ಕೊಟ್ಟಂತ ಆರ್ಯ ವೈಶ್ಯ ಮಹಾಸಭಾದವರಿಗೆ. ಆಮೇಲೆ ಇನ್ನೊಂದು ಹೇಳಬೇಕು, ಮಂಜುನಾಥನೇ ಮಂತ್ರಿ ಆಗಬೇಕು ಅಂತ ಹೇಳಿದ್ರು. ಮುಂದಿನ ಸಾರಿ ಗೆಲ್ತಾನೆ 100 ಅವನು ಮಂತ್ರಿ ಮಾಡ್ತೀವಿ ಮುಂದಿನ ಸಾರಿ. ನಾವೇ ಅಧಿಕಾರಕ್ಕೆ ಬರ್ತೀವಿ, ಇನ್ಯಾರು ಮಂತ್ರಿಯಾದ ಲಕ್ಷಣಗಳು ಕಾಣೋದಿಲ್ಲ. ಯಾಕಂದ್ರೆ ಶಂಕರಮೂರ್ತಿ ಅವರು ಚೇರ್ಮನ್ ಆಗ್ಬಿಟ್ಟಾರೆ, ಯು ವಿಲ್ ನಾಟ್ ಗೋ ಬ್ಯಾಕ್. ಹಂಗಾಗಿ ಮಂಜುನಾಥನಿಗೆ ಭವಿಷ್ಯ ಇದೆ, ನಿಮ್ಮ ಆಶೀರ್ವಾದನೂ ಕೂಡ ಅವನಿಗಿರಲಿ. ಇಷ್ಟು ಹೇಳಿ ನಿಮ್ಮೆಲ್ರಿಗೂ ಶುಭ ಕೋರಿ ನನ್ನ ಮಾತು ಮುಗಿಸ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ. ಆಗಸ್ಟ್ 20 ಇದೇ ಜಾಗದಲ್ಲಿ ಸಮಾಜದ ಘನತೆಯನ್ನು ತೋರಿಸುವಂತಹ ಒಂದು ದೊಡ್ಡ ಕಟ್ಟಡ ಕಟ್ಟಿದಾಗ ನಮ್ಮೆಲ್ಲ ಖುಷಿ ಆಗಿತ್ತು. ಹೌದಲ್ಲ, ಅವಾಗ ಹೇಳಿದ್ರಿ 50 ವರ್ಷದ ಕನಸು ಅಂತ. ಇವತ್ತು ಮಾನ್ಯ ಮುಖ್ಯಮಂತ್ರಿಗಳು
1959 ನಾವು ಒಂದು ವಜ್ರಾಯ ಕಳ್ಕೊಂಡ್ಬಿಟ್ಟಿವಿ, ನಮಗೆ ನಾವು ಕಳ್ಕೊಂಡ್ಬಿಟ್ಟಿದ್ವಿ, ಅದನ್ನು ಹುಡುಕಿದ್ರೆ ತಂದ್ಕೊಡ್ತೀವಿ, ಮುಂದಿನ ವೇಳೆ ಕ್ಯಾಬಿನೆಟ್ ಅಲ್ಲಿ ಇಟ್ಟು ಹೇಳಿದ್ದಾರೆ. ಒಂದು ಸಲ ಸಂತೋಷ ಜೋರಾಗಿ ಅವರಿಗೆ ಚಪ್ಪಾಳೆ ಕಟ್ಟಿರುವ ಗೌರವ ತೋರಿಸೋಣ. ಸನ್ಮಾನ ಶ್ರೀ ಸಿದ್ದರಾಮಯ್ಯನವರಿಗೆ, ಸನ್ಮಾನ ಶ್ರೀ ಸಿದ್ದರಾಮಯ್ಯನವರಿಗೆ, ಸಿದ್ದರಾಮಯ್ಯನವರಿಗೆ, ಕರ್ನಾಟಕ ಸರ್ಕಾರಕ್ಕೆ ನಿಮ್ಮ ಪ್ರೀತಿ ವಿಶ್ವಾಸ ಅಭಿಮಾನ ಯಾವತ್ತೂ ಕೂಡ ನಾವು ಸರ್ಕಾರದ ಜೊತೆಗೆ ಕೊಡ್ತೇವೆ. ನಮ್ಮನ್ನು ಸಹ ಅಭಿವೃದ್ಧಿ ಪಥದಲ್ಲಿ ಕಂಡೊಯ್ಯುವಂತ ಪ್ರಾರ್ಥಿಸ್ತಾ ಈ ಸಂದರ್ಭದಲ್ಲಿ ಮಾನ್ಯ ಮುಖ್ಯಮಂತ್ರಿಗಳಿಗೆ ಗುಡ್ ಮಾರ್ನಿಂಗ್, ಗುಡ್ ಮಾರ್ನಿಂಗ್ ಹೇಳಿ, ಏನ್ ಸಮಾಚಾರ? ಯಾರು ಯಾರು ನೋಡಿಯಮ್ಮ, ಕರ್ನಾಟಕದಲ್ಲಿ ಯಾರೇ ಕೋಮುಗಲವೆ ಮಾಡಲಿಕ್ಕೆ ಪ್ರಯತ್ನ ಮಾಡಿದ್ರು ಕೂಡ ನಾವು ಬಿಡಲ್ಲ. ಕಾನೂನು ಯಾರೇ ಕೈಗೆ ತಗೊಂಡ್ರು ಕೂಡ ಅವ್ರ ಮೇಲೆ ಕಠಿಣವಾದಂಥ ಕ್ರಮ ತಗತ್ತೀವಿ. ಪಾಪ ಮೋದಿಯವ್ರು ಬಂದು ಮಾಡಿಸ್ತಾರೆ ಅಂತ ನಾನು ಹೇಳಕ್ಕೆ ಹೋಗಲ್ಲ. ಅಮಿತ್ ಶಾ ಪಾಪ ಅವ್ರಿಗೆ ಬೇರೆ, ಅವ್ರಿಗಷ್ಟೇ ಅವ್ರ ಸ್ಟ್ಯಾಂಡರ್ಡ್ ಇರೋದು ಅಮಿತ್ ಶಾ ಅವ್ರಿಗೆ, ಅವ್ರಿಗೆ ಅದಕ್ಕಿಂತ ಏನು ಗೊತ್ತಿಲ್ಲ. ಅದೇ ತಂತ್ರಗಾರಿಕೆ ಅಂತ ತಿಳ್ಕೊಬಿಟ್ಟವ್ರೆ, ಕೋಮ್ ಗಲ್ವೆ ಮಾಡಿ ತಂತ್ರಗಾರಿಕೆ ಅಂತ ತಿಳ್ಕೊಬಿಟ್ಟವ್ರೆ. ಈಗ ಅವರು ಒಂದು ಪೊಲಿಟಿಕಲ್ ಪಾರ್ಟಿ, ದೇಶದ ಪ್ರಧಾನಮಂತ್ರಿ ಬಂದು ಅವ್ರ ಪಕ್ಷದ ಪರವಾಗಿ ಓಟ್ ಕೇಳ್ತಾರೆ, ಕರ್ನಾಟಕದಲ್ಲಿ ಏನು ಪರಿಣಾಮ ಆಗಲ್ಲ. ಟೋಟಲಿ ಕರೆಕ್ಟ್. ಬಿಜೆಪಿಯವರು ಟೀಕೆ ಮಾಡೋದು ಬಿಟ್ಟರೆ ಇನ್ನೇನು ಗೊತ್ತೇ ಇಲ್ಲ ಅವರಿಗೆ. ಸುಳ್ಳು ಹೇಳೋದು ಬಿಟ್ಟರೆ ಬೇರೆಯವ್ರು ಬರಲ್ಲ ಅವರಿಗೆ. ಅವ್ರು ಮೈಗೂಡಿಸ್ಕೊಂಡಿರೋದೇ ಅದು, ಸುಳ್ಳು ಹೇಳೋದು ಟೀಕೆ ಮಾಡೋದು, ಸುಳ್ಳು ಹೇಳೋದು ಟೀಕೆ ಮಾಡೋದು. ಯಾಕಂದರೆ ಅವರು ಜನಪರವಾಗಿರೋರಲ್ಲ. ಯಾರು ಜನಪರವಾಗಿರೋದಿಲ್ಲ ಅವರು ಸುಳ್ಳು ಮೈಗೂಡಿಸ್ಕೊಬಿಡ್ತಾರೆ, ಜನಗಳು ತಪ್ಪು ದಾರಿ ಕೇಳಲಿಕ್ಕೆ ಪ್ರಯತ್ನ ಮಾಡ್ತಾರೆ. ಆ ದಾರಿಯಲ್ಲಿ ಹೋಗ್ತಾ ಇದ್ದಾರೆ ಅಷ್ಟೇ ಭಾರತೀಯ ಜನತಾ. ಜನ ಸುಳ್ಳು ಹೇಳೋರನ್ನ ನಂಬಲ್ಲ. ಕರ್ನಾಟಕ ಜನ ಇದ್ದಾರಲ್ಲ, ರಾಜಕೀಯವಾಗಿ ಬುದ್ಧಿವಂತರಿದ್ದಾರೆ. ಈಗ ನಿನ್ನೆ ಅವ್ರು ಬರಲಿ, ಬೇಕಾದ್ರೆ ಅಸೆಂಬ್ಲಿಗೆ ಬಂದು ಚಾಲೆಂಜ್ ಮಾಡಲಿ. ನಿನ್ನೆ ಕೃಷ್ಣ ಬೈರೇಗೌಡ ಮತ್ತು ದಿನೇಶ್ ಗುಂಡೂರಾವ್ ಕೊಟ್ಟಿರ್ತಕ್ಕಂಥ ಅಂಕಿಅಂಶಗಳು 100% ಕರೆಕ್ಟ್ ಆಗಿದ್ದಾವೆ. ಲೆಟ್ ದೆಮ್ ಕಮ್ ಅಂಡ್ ಡಿಸ್ಪ್ರೂವ್ ಇಟ್. ಬರೀ ಸುಳ್ಳು ಹೇಳ್ಕೊಂಡು ಮೋದಿ ಅವನು ಯಾರು ಅಮಿತ್ ಶಾ ಸುಳ್ಳು ಹೇಳ್ಕೊಂಡು ಹೇಳಿದ್ರೆ ಪ್ರಯೋಜನ ನೋಡ್ರಿ. ನಮಗೆ ನಮ್ಮ ತೆರಿಗೆಯಲ್ಲಿರ್ತಕ್ಕಂಥ ನಮ್ಮ ಪಾಲು, ತೆರಿಗೆಯಲ್ಲಿ ನಮ್ಮ ರಾಜ್ಯದಲ್ಲಿ ಶೇಖರಣೆ ಆದಂಥ ತೆರಿಗೆಯನ್ನು ಇಡೀ ದೇಶದಲ್ಲಿ ಎಲ್ಲ ರಾಜ್ಯಗಳಿಗೂ ಕೊಡ್ತಾರೆ. ಅದರಲ್ಲಿ 42% ನಮಗೆ ಇಡೀ ದೇಶಕ್ಕೆ ಕೊಟ್ಟಿದ್ದಾರೆ, ಅದು ನಮ್ಮದು ಒಂದು ಪಾಲಿದೆ. ಅದನ್ನು ಗ್ರ್ಯಾಂಟ್ ಅಂತ ಹೇಳಕ್ಕೆ ಬರಲ್ಲ. ಅವ್ರ ಕೇಂದ್ರ ಸರ್ಕಾರಕ್ಕೆ ಯಾವುದು ತೆರಿಗೆ? ಅವ್ರಿಗೇನು ಬೇರೆ ಒಂದು ರಾಜ್ಯ ಇದೆಯಾ? ರಾಜ್ಯಗಳಲ್ಲಿ ಬರೋ ತೆರಿಗೆನೇ ಅವರಿಗೆ. ಇವತ್ತೆಲ್ಲ ನಾವು ಅಭಿವೃದ್ಧಿ 24,42,000 ಕೋಟಿ ಖರ್ಚು ಮಾಡ್ತೀವಿ ಅಂತ ಹೇಳ್ತಾರಲ್ಲ, ಇದೆಲ್ಲ ರಾಜ್ಯಗಳಲ್ಲಿ ಕಲೆಕ್ಟ್ ಆಗಿರ್ತಕ್ಕಂಥ ತೆರಿಗೆ, ಎಲ್ಲ ರಾಜ್ಯಗಳಿಂದ ಕಲೆಕ್ಟ್ ಆಗಿರ್ತಾರೆ. ಮೋದಿಯವರು ನಾನು ನಿರೀಕ್ಷೆ ಮಾಡಿದ್ದೀನಿ, ಮೋದಿಯವರು ನಾನು ಪತ್ರನೂ ಬರೆದಿದ್ದೀನಿ, ಮೊನ್ನೆ ಆಲ್ ಪಾರ್ಟಿ ಡೆಲ್ ಮೀಟಿಂಗ್ ಆದ ಮೇಲೆ ಪತ್ರ ಬರೆದಿದ್ದೀನಿ, ಇನ್ನೊಂದು ಮೀಟಿಂಗ್ ಕರೀರಿ, ಆಲ್ ಪಾರ್ಟಿ ಮೀಟಿಂಗು ಅವಕಾಶ ಕೊಡಿ ಅಂತ ಕರೆದಿದ್ದೀನಿ. ಅವ್ರು ಮಧ್ಯಪ್ರವೇಶ ಮಾಡಿದ್ರೆ ಇತ್ಯರ್ಥ ಆಗ ಸಾಧ್ಯತೆ ಇರ್ತದೆ. ನಾನು ಬಿಜೆಪಿಯವ್ರ ನಾನು ಸುಮ್ಮನೆ ಯಾರ ಮೇಲೂ ಆರೋಪ ಮಾಡೋಕ್ಕೋಗಲ್ಲ.
ಅಮಿತ್ ಶಾ ಬಂದು ಹೇಳಿರೋದ್ರಿಂದ ಹಂಗೆ ಹೇಳ್ತಾ ಇದ್ದೀನಿ. ಅದು ಹೇಳಿದವ್ರು ಯಾರು? ನಾನಾ? ಪ್ರತಾಪ್ ಸಿಂಹನೇ ಹೇಳಿರೋದಲ್ವಾ. ರಾಜ್ಯಕ್ಕೆ ಭೇಟಿ ಕೊಡೋದು ಅದೇ ಉದ್ದೇಶ, ಇನ್ನೇನು ಉದ್ದೇಶ ಕೊಡ್ತಾರೆ. ಬಟ್ ಅದು ಈಗ ನೌ ಈಸ್ ಎಕ್ಸ್ಪೋಸ್ಡ್. ಈಗ ಏನು ಹೇಳಿದ್ರು ನಂಬಲ್ಲ ಅವರು ಜನ. ಈಗ ನಾಲ್ಕು ಸಾರಿ ಬಂದು ಏನು ಅವೆಲ್ಲ ನಡೆಯಲ್ಲ. ಯಾರಿಗೂ ಆಗಸ್ಟ್ 20 ಇದೇ ಜಾಗದಲ್ಲಿ ಸಮಾಜದ ಘನತೆಯನ್ನು ತೋರಿಸುವಂತ ಒಂದು ದೊಡ್ಡ ಕಟ್ಟಡ ಕಟ್ಟಿದಾಗ ನಮ್ಗೆಲ್ಲ ಖುಷಿ ಆಗಿತ್ತು, ಹೌದಲ್ಲ? ಅವಾಗ ಹೇಳಿದ್ರಿ 50 ವರ್ಷದ ಕನಸು ಅಂತ. ಇವತ್ತು ಮಾನ್ಯ ಮುಖ್ಯಮಂತ್ರಿಗಳು 1959 ನಾವು ಒಂದು ವಜ್ರ ಕಳ್ಕೊಂಡ್ಬಿಟ್ಟಿದ್ವಿ, ನಮ್ಮನ್ನ ನಾವು ಕಳ್ಕೊಂಡ್ಬಿಟ್ಟಿದ್ವಿ, ಅದನ್ನ ಹುಡುಕಿ ನಿಮಗ್ ತಂದ್ಕೊಡ್ತೀವಿ, ಮುಂದಿನ ವಾರ ಕ್ಯಾಬಿನೆಟ್ ಅಲ್ಲಿ ಇರ್ತೀವಿ ಅಂತ ಹೇಳಿದ್ದಾರೆ. ಒಂದು ಸಲ ಸಂತೋಷದ ಜೋರಾಗಿ ಅವರಿಗೆ ಚಪ್ಪಲಿ ಸನ್ಮಾನ್ಯ ಶ್ರೀ ಸಿದ್ದರಾಮಯ್ಯ ಅವರಿಗೆ, ಸನ್ಮಾನ್ಯ ಶ್ರೀ ಸಿದ್ದರಾಮಯ್ಯ ಅವರಿಗೆ, ಒಬ್ಬ ರಾಜಕೀಯ ವ್ಯಕ್ತಿಯಾಗಿ, ಒಂದು ಪಕ್ಷದ ಒಂದು ಉಪಾಧ್ಯಕ್ಷನಾಗಿ, ಭಾರತೀಯ ಜನತಾ ಪಕ್ಷದ ಉಪಾಧ್ಯಕ್ಷನಾಗಿ, ಅದರ ಜೊತೆಗೆ ಸಂಸತ್ ಸದಸ್ಯನಾಗಿ, ಇಡೀ ರಾಜ್ಯವನ್ನು ಎಲ್ಲೇ ಹೋದರೂ ಕೂಡ ಆ ಒಂದು ಭಾರ್ಯ ಮಹಾಸಭಾದ ನಿಮ್ಮ ಮಹಾಸಭಾದ ಕೆಲಸವನ್ನು ಎಲ್ಲರೂ ಕೂಡ ಗುರುತಿಸ್ತಾರೆ. ನನಗೆ ಬಹಳ ಸಂತೋಷ ಆಗುತ್ತೆ. ನಾನು ಇವತ್ತು ಒಂದು ಮಾತನ್ನು ನಾನು ಹಂಚ್ಕೊಳ್ಳಬೇಕಾಗುತ್ತೆ. ನಾನು ಕರ್ನಾಟಕ ದಲಿತ ಮಹಾಸಭಾ ಏನು ಮಾಡಿದಾಗ, ನಾನು ಆ ಒಂದು ಕಾರ್ಯಕ್ರಮವನ್ನು ಮಾಡಲಿಕ್ಕೆ ಮುಂಚೆ ರವಿಶಂಕರ್ ಅವ್ರ ಜೊತೆ ನಾನು ಕೂತು ಬಹಳಷ್ಟು ಚರ್ಚೆ ಮಾಡಿದೆ. ಯಾಕೆ ಅಂತ ಹೇಳಿದ್ರೆ, ನಿಮ್ಮ ಆರೋಗ್ಯ ಮಹಾಸಭಾ ಬಹಳ ಯಶಸ್ವಿಯಿಂದ ನಡೀತು, ನಮ್ದು ನಮ್ಮ ಸಮಾಜ ನಡೀಬೇಕು ಅಂತ ಹೇಳಿದಾಗ ಅವರು ಬಹಳಷ್ಟು ನನಗೆ ಸಲಹೆಗಳನ್ನು ಕೊಟ್ಟರು. ಆ ಸಲಹೆಗಳ ಮೇಲೆ ನಾನು ಮಾಡಿದ್ದಕ್ಕೆ ನಿಜವಾಗ್ಲೂ ನಮ್ಮ ಸಮಾಜ ಕೂಡ ಬಹಳ ಚೆನ್ನಾಗಿ ನಡ್ಕೊಂಡು ಬರ್ತಾ ಇದೆ. ನಾನಿವತ್ತು ನಾನು ಒಂದು ಹೇಳಿಕೆ ವಿಷಯ ಹೇಳ್ತೀನಿ ಅಂತ ಹೇಳಿದ್ರೆ, ರವಿಶಂಕರ್ ಮತ್ತು ತಂಡ ಬಹಳ ಚೆನ್ನಾಗಿ ರಾಜ್ಯದಲ್ಲಿ ಕೆಲಸ ಮಾಡ್ಕೊಂಡು ಬರ್ತಾ ಇದ್ದಾರೆ. ಯಾಕೆ ಅಂತ ಹೇಳಿದ್ರೆ, ನಾನಾಗ್ಲಿ ನಮ್ಮ ಜನಾಂಗ ಆಗ್ಲಿ ನಿಮ್ಮ ಒಂದು ಆರ್ಯವೈಶ್ಯ ಮಹಾಸಭಾ ಆಗ್ಲಿ, ಒಂದು ಸಣ್ಣ ಸಣ್ಣ ಜಾತಿಗಳು ನಮ್ಮಲ್ಲಿ ಒಗ್ಗಟ್ಟು ಇರಬೇಕು. ಯಾಕೆ ಅಂತ ಹೇಳಿದ್ರೆ, ಒಗ್ಗಟ್ಟಿಲ್ಲ ಅಂತ ಹೇಳಿದ್ರೆ ಬಹಳ ಕಷ್ಟ. ಹಿಂದೆ ನೀವು 25 ವರ್ಷದ ಕೆಳಗೆ ತಗೊಳ್ಳಿ, ನಮ್ಮ ನಿಮ್ಮ ಸಮಾಜದಲ್ಲಿ ಬಹಳಷ್ಟು ದೊಡ್ಡ ದೊಡ್ಡ ವ್ಯಾಪಾರಸ್ಥರಿದ್ರು, ಎಲ್ಲರೂ ಇದ್ರು ಕೂಡ. ಆ ಕಾಲದಲ್ಲೂ ಕೂಡ ಈ ಒಂದು ಮಹಾಸಭೆಯನ್ನು ಈ ಎತ್ತರಕ್ಕೆ ಬೆಳೆಸಕ್ಕಾಗಲಿಲ್ಲ. ಆದ್ರೆ ಇವತ್ತು ಈ ಮಹಾಸಭೆ ಈ ಮಟ್ಟಕ್ಕೆ ಬೆಳೆದಿದೆ ಅಂತ ಹೇಳಿದ್ರೆ, ನಿಜವಾಗ್ಲೂ ಕೂಡ ಎಲ್ಲರೂ ಜಾಗೃತರಾಗಿದ್ದಾರೆ. ಯಾವುದೇ ಕಾರಣಕ್ಕೂ ಕೂಡ ಒಂದು ಸಮಾಜ ಬೆಳೆಯುತ್ತಿದ್ದಾಗ 4 ಜನ ಕಾಲಿಡಿಯಕ್ಕೆ ನೋಡ್ತಾರೆ, ಖಂಡಿತವಾಗ್ಲೂ ಕೂಡ ಅಂತವ್ರಿಗೆ ನೀವು ಕಿವಿ ಕೊಡ್ತೀರ. ಇವತ್ತು ಯಾರು ಮಹಾಸಭಾ ಚೆನ್ನಾಗಿ ನಡ್ಕೊಂಡು ಹೋಗ್ತಾರೆ ಅವ್ರ ಜೊತೆ ಇರಬೇಕು ಅಂತ ಹೇಳ್ತೀನಿ. ಯಾಕೆ ಹೇಳ್ತೇವೆ, ನಾನು ಅನುಭವಿಸ್ತಿರುವಂತಹ ಒಂದು ಕಷ್ಟವನ್ನು ನಾನಿನ್ನು ನಿಮ್ಮ ವೇದಿಕೆಯಲ್ಲಿ ನಾನು ಹಂಚ್ಕೊಳ್ತಿದ್ದೀನಿ ಅಂತ ಕೂಡ ನಾನು ಹೇಳ್ತೀನಿ ಬಂಧುಗಳೇ. ಇವತ್ತು ನೀವು ಸಮಾಜದಲ್ಲಿ ಬಹಳ ಒಳ್ಳೆಯ ಕೆಲಸವನ್ನು ಮಾಡ್ತಿದ್ದೀರಿ. ಏನೊಂದು ಇಡೀ ಸಮಾಜದಲ್ಲಿ ಎಲ್ಲರನ್ನು ಗುರುತಿಸಿ ಎಲ್ಲರನ್ನೂ ಕೂಡ ಒಟ್ಟಿಗೆ ತಗೊಂಡು ಹೋಗ್ತಾ ಇದ್ರಿ. ನಾನು ಒಂದು ವಿಷಯವನ್ನು ಇಲ್ಲಿ ಹೇಳಬೇಕು, ಇವತ್ತು ಶಂಕರಮೂರ್ತಿ ಅವರು ಇಲ್ಲ, ಮತ್ತೆ ನಮ್ಮ ಕೃಷ್ಣ ಶೆಟ್ಟಿ ಅವರು ಕೂಡ ಇಲ್ಲ. ಆದ್ರೆ ನಾನೊಂದು ಮಾತು ಹೇಳ್ತೀನಿ, ಸಮಾಜ ತಾವು ಎಷ್ಟು ಪವರ್ಫುಲ್ ಇದ್ದೀರಿ ಅಂತ ತಮಗೆ ಗೊತ್ತಿಲ್ಲ. ನೋಡಿ, ಶಂಕರಮೂರ್ತಿ ಅವರು 5 ರಿಂದ 6 ಬಾರಿ ಅವರು ವಿಧಾನ ಪರಿಷತ್ಗೆ ಎಲೆಕ್ಟ್ ಆಗಿ ಬರ್ತಾರೆ. ಕೃಷ್ಣ ಶೆಟ್ಟಿ ಅವರು 2 ಸತಿ ಎಲೆಕ್ಟ್ ಆಗಿ ಬರ್ತಾರೆ. ಆದ್ರೆ ಬೆರಳಿಕೆಯಷ್ಟು ಮಾತ್ರ ಸಮಾಜದ ಜನ ಇರ್ತಾರೆ. ಅದು ಏನದಕ್ಕೆ ಅಂತ ಹೇಳಿದ್ರೆ, ಎಲ್ಲ ಸಮಾಜವನ್ನು ಕೂಡ ಒಟ್ಟಿಗೆ ತಗೊಂಡೋಗುವಂತ ಶಕ್ತಿ ಆ ದೇವರು ನಿಮಗೆ ಕೊಟ್ಟಿದೆ ಅಂತ ನಾನು ಹೇಳಲಿಕ್ಕೆ ಇಚ್ಛೆ ಪಡ್ತೀನಿ. ಬಹಳಷ್ಟು ಮುಂದುವರೆದ ಸಮಾಜದವರು ಇರ್ತಾರೆ, ಆದ್ರೆ ಎಲೆಕ್ಷನ್ಗಳು ಗೆಲ್ಲಿಕ್ಕಾಗಲ್ಲ. ಆದ್ರೆ ತಮ್ಮ ಸಮುದಾಯದವರು ಗೆಲ್ತೀರಿ. ನಿಜವಾಗ್ಲೂ ಕೂಡ ಆ ವಾಸವಿ ದೇವರ ಶಕ್ತಿ ಅಂತ ನಾನು ಹೇಳಲಿಕ್ಕೆ ಇಚ್ಛೆ ಪಡ್ತೀನಿ ಬಂಧುಗಳೇ. ಇವತ್ತು ತಾವು ಸಮಾಜದಲ್ಲಿ ಬಹಳ ಒಳ್ಳೆಯ ಕೆಲಸಗಳನ್ನು ಮಾಡ್ಕೊಂಡು ಬರ್ತಿದ್ದೀರಿ. ನಾನು ನಿಮಗೆ ಈ ಒಂದು ವೇದಿಕೆಯಿಂದ ನಾನು ಒಂದು ಹೇಳಲಿಕ್ಕೆ ಇಚ್ಛೆ ಪಡ್ತೀನಿ. ಈಗಾಗಲೇ ನಿಮ್ಮ ಸಮುದಾಯಕ್ಕೆ ನಾನು ಒಂದು ಹಾಸ್ಟೆಲ್ಗೆ 25 ಲಕ್ಷ ಕೊಟ್ಟಿದ್ದೀನಿ. ನಾನು ನಿಮಗೆ ಮತ್ತೊಮ್ಮೆ ಕೇಳ್ಕೊಳ್ಳೋದೇನಂತ ಹೇಳಿದ್ರೆ, ನನ್ನ ಒಂದು ಪಾರ್ಲಿಮೆಂಟ್ರಿ ಕ್ಷೇತ್ರದಲ್ಲಿ 8 ಅಸೆಂಬ್ಲಿಯಲ್ಲಿ ತನ್ನ ಕ್ಷೇತ್ರದಲ್ಲಿ ಯಾವುದೇ ಜಾಗ ಇದ್ರೂ ಕೂಡ ಸರಿ, ತನ್ನ ಒಂದು ಸಮುದಾಯಕ್ಕೆ ಯಾವುದೇ ಒಂದು ಹಾಸ್ಟೆಲ್ ಕಟ್ಟಿದ್ರು ಕೂಡ ತನ್ನದೇ ಆ ಹಾಸ್ಟೆಲ್ಗೆ ಎಷ್ಟು ಹಣ ಬೇಕೋ ಸಂಪೂರ್ಣವಾದ ಹಣವನ್ನು ನಾನು ಕೊಡ್ತೀನಿ ಅಂತ ಹೇಳಲಿಕ್ಕೆ ಇಚ್ಛೆ ಪಡ್ತೀನಿ. ಯಾಕೆ ಅಂತ ಹೇಳಿದ್ರೆ, ನಾವು ಎಲ್ಲ ದಾನಗಳನ್ನು ಮಾಡ್ತೀವಿ ಸಮಾಜದಲ್ಲಿ, ಆದ್ರೆ ವಿದ್ಯಾದಾನಕ್ಕಿನ ಒಂದು ದೊಡ್ಡ ದಾನ ಇಲ್ಲ. ಯಾಕೆ ಅಂತ ಹೇಳಿದ್ರೆ, ಆ ಒಂದು ವಿದ್ಯೆ ಕಲಿತಂತಹ ಒಂದು ಹುಡುಗ ಆಗ್ಲಿ ಹುಡುಗಿ ಆಗ್ಲಿ
ಜೀವನ ಕೊನೆಯ ತನಕ ಅದು ಇಟ್ಕೊಳ್ಳುವಂತ ಆಸ್ತಿ. ಅಂತಹ ಒಂದು ಕೆಲಸ ನಾವೆಲ್ಲೂ ಮಾಡಬೇಕಾಗುತ್ತೆ. ಯಾಕೆ ಅಂತ ಹೇಳಿದ್ರೆ ಸಮಾಜದಲ್ಲಿ ಬಹಳಷ್ಟು ಜನ ಶ್ರೀಮಂತರು ಇರ್ತಾರೆ, ಆದ್ರೆ ಎಲ್ಲರೂ ಶ್ರೀಮಂತರು ಎಲ್ಲ ಸಮಾಜದಲ್ಲಿ ಇರೋದಿಲ್ಲ. ಯಾರು ಆರ್ಥಿಕವಾಗಿ ಹಿಂದುಳಿದಿರ್ತಾರೋ ಅವ್ರಿಗೆ ಸಮಾಜ ನಾವೆಲ್ಲರೂ ಕೂಡ ಸೇರಿ ಮಾಡಬೇಕಾಗುತ್ತೆ. ಅದರಲ್ಲಿ ತಾವೆಲ್ಲರೂ ಕೂಡ ವಿದ್ಯಾಭ್ಯಾಸವನ್ನು ನೀವು ಒಳ್ಳೆಯ ಒಂದು ರೀತಿಯಿಂದ ಹೆಚ್ಚಿನ ಒಂದು ಪ್ರೋತ್ಸಾಹವನ್ನು ಕೊಡಬೇಕು. ಮತ್ತೆ IAS ಆಗಲಿ IPS ಆಗಲಿ ಈ ತರ ಹೆಚ್ಚಿನ ಒಂದು ದೊಡ್ಡ ದೊಡ್ಡ ಕೋರ್ಸ್ಗಳನ್ನು ಮಾಡಬೇಕು. ನಾನು ಯಾವತ್ತೂ ಕೂಡ ತಮ್ಮ ಸಮಾಜದ ವ್ಯಕ್ತಿಯೊಬ್ಬ ಅಂತ ತಿಳ್ಕೊಳ್ಳಿ, ತಮ್ಮ ಸಮಾಜದ ಯಾವುದೇ ಕೆಲಸ ಇದ್ರೂ ಕೂಡ ತಮ್ಮ ಸಮಾಜದ ವ್ಯಕ್ತಿ ಅಂತ ಕೇಳಿದ ನನ್ನ ಕರೀರಿ ಖಂಡಿತವಾಗ್ಲೂ ಬರ್ತಿದೆ ಅಂತ ಹೇಳ್ತಾ ಇವತ್ತು ಈ ಒಂದು ಸುಂದರ ಕಾರ್ಯಕ್ರಮದಲ್ಲಿ ನನಗೆ ಭಾಗವಹಿಸಿ ಅವರು ಮಾತನ್ನು ಅವಕಾಶ ಮಾಡಿಕೊಟ್ಟ ತಮ್ಮೆಲ್ಲರಿಗೂ ವಂದಿಸಿ ನನ್ನ ಮಾತನ್ನು ಮುಗಿಸ್ತೀನಿ. ನಮಸ್ಕಾರ.